God is good. All the time. And all the time. God is good. Smile put here. Devar vallavanagide. He is a good God. Amen. Atanu vallavanagide. God is good. All the time. And all the time. God is good. Nama satyavedavalo. Isaiah chapter 51 verse 1 ಓದಿಕೊಳ್ಳೋಣ. ಸತತ ನಿರತನಾದ ಯೆಹೋವನ ಭಕ್ತರೇ, ನನ್ನ ಮಾತನ್ನು ಕೇಳಿರಿ. ನೀವು ಯಾವ ಬಂಡೆಯೊಳಗಿಂದ ಒಡೆದು ತೆಗೆಯಲ್ಪಟ್ಟಿರಿ, ಯಾವ ಗುಂಡಿಯಿಂದ ತೋಡಲ್ಪಟ್ಟಿರಿ ಎಂಬುದನ್ನು ನೋಡಿರಿ. ಸರ್, ಇವತ್ತು ನನ್ನ ಸರ್ಮನ್ ಇದರ ಟಾಪಿಕ್ ಏನಂದ್ರೆ ಫಿಕ್ಸ್ ಯುವರ್ ಐಸ್ ಆನ್ ಜೀಸಸ್. ಆಮೇನ್. ನಿಮ್ಮ ದೃಷ್ಟಿಯನ್ನು ಯೇಸುವಿನ ಮೇಲೆ ಇಡಿರಿ. ಫಿಕ್ಸ್ ಯುವರ್ ಐಸ್ ಆನ್ ಜೀಸಸ್. ಯೇಸುವಿನ ಮೇಲೆ ನಿಮ್ಮ ದೃಷ್ಟಿ ಇಡಬೇಕೆಂಬುದಾಗಿ ದೇವರ ವಾಕ್ಯ ಇರ್ತದೆ. ಇಬ್ರಿಯ 13:2 ದೇವರ ವಾಕ್ಯ ಇರ್ತದೆ. ಇಬ್ರಿಯ 12:2 ನಂಬಿಕೆಯನ್ನು ಹುಟ್ಟಿಸುವನು ಪೂರೈಸುವನಾಗಿರುವ ಯೇಸುವನ್ನು ನೀವೇನ್ ಮಾಡ್ಬೇಕಂತೆ ದೃಷ್ಟಿಸಿರಿರುವುದಾಗಿ ದೇವರ ವಾಕ್ಯ ಇರ್ತದೆ. ಆದ್ರೆ ಇವತ್ತು ನೋಡ್ತೇವೆ, ನಮಗೆಲ್ಲರಿಗೂ ಲೋಕದಲ್ಲಿ ಪ್ರಾಬ್ಲಮ್ಸ್ ಇದೆ. ಎಲ್ಲರಿಗಿದ್ರು ಪ್ರಾಬ್ಲಮ್ಸ್ ಇದೆ, ಚಾಲೆಂಜ್ ಇದೆ, ಸಮಸ್ಯೆ ಇದೆ, ಕಷ್ಟ ಇದೆ. ಯೇಸು ಹೇಳಿದ್ದಾರೆ ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರಿ, ನಾನು ಲೋಕವನ್ನು ಏನ್ ಮಾಡಿದೆ, ನಾನು ಜಯಿಸಿದ್ರೆ. ಲೋಕದಲ್ಲಿ ನಮಗೆ ಪ್ರಾಬ್ಲಮ್ಸ್ ಇದೆ, ಲೋಕದಲ್ಲಿ ನಮಗೆ ಕಷ್ಟ ಇರ್ಬೋದು, ಆದ್ರೆ ಇದು ಫ್ಯಾಕ್ಟ್. ತುತ್ತೇನೆಂದರೆ ಯೇಸು ಹೇಳ್ತಾರೆ ನಾನು ಲೋಕವನ್ನು ಜಯಿಸಿದ್ದೇನೆ. ಆಮೇಲೆ ನಾನು ಲೋಕವನ್ನು ಜಯಿಸಿದೆ. ಎಲ್ಲರಿಗೆ ನಮಗಿದೆ ಒಂದು ರೀತಿಯಲ್ಲಿ, ಒಂದು ರೀತಿಯಲ್ಲಿ ನಮಗೆ ಪ್ರಾಬ್ಲಮ್ಸ್ ಇದೆ, ಕಷ್ಟ ಇದೆ, ಸಮಸ್ಯೆ ಇದೆ, ಸಿಕ್ನೆಸ್ ಬರ್ಬೋದು. ಆದ್ರೆ ಇವತ್ತು ದೇವರ ವಾಕ್ಯ ಇರ್ತದೆ, ನಮ್ಮ ದೃಷ್ಟಿ ದೇವರ ಮೇಲೆ ಇರಲಿ. ಇಲ್ಲಿ ಎರಡು ಸಂಗತಿಯನ್ನು ದೇವರು ಹೇಳ್ತಿದ್ದಾರೆ. ಅಬ್ರಹಾಮನ ಬಗ್ಗೆ ಪ್ರವಾದಿ ಹೇಳ್ತಿದ್ದಾನೆ. ಓದಿಕೊಳ್ಳಿ ವಚನ ಇನ್ನೊಮ್ಮೆ. Isaiah chapter 51 verse 1. ಸತತ ನಿರತರಾದ ಯೆಹೋವನ ಭಕ್ತರೇ, ಭಕ್ತರೇ, ದೇವರ ವಾಕ್ಯ ನಮಗೆ ಚರ್ಚ್ ಹೇಳ್ತದೆ. ಚರ್ಚ್ ಇಸ್ ಬ್ರೈಡ್. ದೇವರ ವಾಕ್ಯ ಸಭೆಗೆ ಹೇಳ್ತದೆ, ಚರ್ಚ್ಗೆ ಹೇಳ್ತದೆ, ಭಕ್ತರಿಗೆ ಹೇಳ್ತದೆ, ದೇವರಿಗೆ ಭಯ ಪಡುವಂತ ಜನರಿಗೆ ವೇದ ವಾಕ್ಯ ಇರ್ತದೆ. ಭಕ್ತರೇ, ನನ್ನ ಮಾತನ್ನು ಕೇಳಿರಿ, ನನ್ನ ಮಾತನ್ನು ಕೇಳಿರಿ. ನೀವು ಯಾವ ಬಂಡೆಯೊಳಗಿಂದ ಒಡೆದು ತೆಗೆಯಲ್ಪಟ್ಟಿರಿ, ಯಾವ ಗುಂಡಿಯಿಂದ ತೋಡಲ್ಪಟ್ಟಿರಿ ಎಂಬ ಸಂಗತಿಯಲ್ಲಿ ದೇವರ ವಾಕ್ಯ ಮಾಡ್ತಾ ಇದ್ರೆ ಒಂದು ಬಂಡೆ ಇನ್ನೊಂದು ಗುಂಡಿ ಬಗ್ಗೆ ಮಾತಾಡ್ತದೆ. ಈ ಎರಡನ್ನು ನೋಡ್ಬೇಕೆಂಬುದಾಗಿ ಪ್ರವಾದ ಹೇಳ್ತಿದ್ದಾನೆ. ನೀವು ಯಾವ ಬಂಡೆಯಿಂದ ಒಡೆದು ತೆಗೆಯಲ್ಪಟ್ಟಿದ್ದೀರಿ ಮತ್ತು ಯಾವ ಗುಂಡಿಯಿಂದ ನೀವೇ ಮಾಡಿದಿರಂತೆ ತೋಡಲ್ಪಟ್ಟಿದ್ದೀರಿ ಎಂಬುದಾಗಿ ನೀವು ನೋಡಿರಿ ಎಂಬುದಾಗಿ ಎರಡು ಸಂಗತಿ ಇವತ್ತು ನಿಮ್ಮ ಮುಂದೆ ಹೇಳ್ತೇನೆ. ಇವತ್ತು ನಮ್ಮ ಲೈಫ್ನಲ್ಲಿ ಏನೇ ಸಮಸ್ಯೆ ಬಂದರೂ ಕೂಡ ನಮಗೆ ಒಂದು ನಿರೀಕ್ಷೆ ಇದೆ, ದೇವರು ನಮ್ಮ ಸಂಗಡಿ ಇದ್ದಾನೆ. ಆಮೇಲೆ ಆತ ನಮಗೆ ಪ್ರಾಮಿಸ್ ಮಾಡಿದ್ದಾನೆ. ಮನುಷ್ಯ ನಮಗೆ ಹೆಲ್ಪ್ ಮಾಡ್ತಾನೆ, ಒಂದು ಲಿಮಿಟ್ ಇದೆ ಅವನಿಗೆ. ಮನುಷ್ಯರನ್ನೆಲ್ಲ ಮನಸ್ಸು ಇರ್ತವೆ. ಕೆಲವೊಮ್ಮೆ ನಮಗೆ ನಮ್ಮ ಕ್ಲೋಸ್ ಫ್ರೆಂಡ್ಸ್ ಆಗ್ಲಿ, ನಮ್ಮ ರಿಲೇಟಿವ್ಸ್ ನಮಗೆ ಹೆಲ್ಪ್ ಮಾಡ್ತಾರೆ, ಸಹಾಯ ಮಾಡ್ತಾರೆ. ಆದ್ರೆ ಕೆಲವು ಸಂದರ್ಭದಲ್ಲಿ ಅವರಿಗೆ ಸಹಾಯ ಮಾಡದೆ ಇರ್ಬೋದು, ಸಹಾಯ ಮಾಡಿಗೆ ಆಗದಂತ ಪರಿಸ್ಥಿತಿ ಇರ್ಬೋದು. ಆದ್ರೆ ದೇವರು ಯಾವಾಗಲೂ ಸಹಾಯ ಮಾಡುವ ದೇವರಾಗಿದ್ದಾನೆ. ಎನಿ ಟೈಮ್, ಯಾಕೆಂದ್ರೆ ದೇವರ ವಾಕ್ಯ ಇದ್ರೆ ಆತನ ಕೃಪೆಯ ಸಿಂಹಾಸನ ಮುಂದೆ ನಾವು ಯಾವತ್ತೂ ಹೋಗ್ಬೋದು. ಇಲ್ಲಿ ದೇವರ ವಾಕ್ಯ ಇದೆ ಗುಂಡಿ ಮತ್ತು ಬಂಡೆ. ನಮ್ಮ ಲೈಫ್ ಇಂದಿನ ಲೈಫ್ ಏನಾಗಿತ್ತು? ದೇವರ ವಾಕ್ಯ ಇರ್ತದೆ. ನಾವು ಶರೀರದಲ್ಲಿ ಜೀವಿಸ್ತಿದ್ದೆವು, ನಮ್ಗೆ ಹೋಪ್ ಇರಲಿಲ್ಲ, ನಮ್ಗೆ ಫೇತ್ ಇರಲಿಲ್ಲ, ನಾವು ಪಾಪದಲ್ಲಿ ನಾವು ಜೀವಿಸ್ತಿದ್ದೆವು, ನಮ್ಗೆ ಯಾವ ರೀತಿ ನಿರೀಕ್ಷೆ ಇರಲಿಲ್ಲ. ಅದಕ್ಕೋಸ್ಕರ ದೇವರ ವಾಕ್ಯ ಇರ್ತದೆ. ಫಸ್ಟ್ ಗುಂಡಿ ನೋಡ್ತಿದ್ದೇವೆ ನಾವು. ಇದು ನಮ್ಮ ಫಿಸಿಕಲ್ ಲೈಫ್ ತೋರಿಸ್ತದೆ. ನಮ್ಮ ಫಿಸಿಕಲ್, ನಮ್ಮ ಮನುಷ್ಯ ಭಾವದಲ್ಲಿ, ಶರೀರ ಭಾವದಲ್ಲಿ ಜೀವಿಸುವಂತ ಲೈಫ್ ತೋರಿಸ್ತದೆ. ಬಂಡೆ ಏನ್ ತೋರಿಸಿದೆ? ನಮ್ಮ ಸ್ಪಿರಿಚುವಲ್ ಲೈಫ್ ಅನ್ನು ತೋರಿಸ್ತದೆ. ಜೀಸಸ್ ಇಸ್ ಅವರ್ ರಾಕ್. ಯೇಸು ಕ್ರಿಸ್ತನು ನಮ್ಮ ಏನಾಗಿದ್ದಾರೆ? ಆತನು ಬಂಡೆ ಆಗಿದ್ದಾರೆ ಎಂಬುದಾಗಿ ದೇವರ ವಾಕ್ಯ ಇರ್ತದೆ. ಫಸ್ಟ್ ಕೊರಿಂಥ್ಯನ್ಸ್ ಚಾಪ್ಟರ್ 10 ವರ್ಸ್ 4 ಇರ್ತದೆ. ಜೀಸಸ್ ಇಸ್ ಅವರ್ ರಾಕ್. ಯೇಸು ಕ್ರಿಸ್ತ ನಮ್ಮ ಏನಾಗಿದ್ದಾನೆ? ಬಂಡೆ ಆಗಿದ್ದಾರೆ ಎಂಬುದಾಗಿ ದೇವರ ವಾಕ್ಯ ಇರ್ತದೆ. ಸಾಂಗ್ಸ್ 18 ಇರ್ತದೆ. ಆತ ನಮ್ಮ ಬಂಡೆ ಆಗಿದ್ದಾನೆ, ಆತ ನಮಗೆ ರಕ್ಷಕನಾಗಿದ್ದಾನೆ, ಆತ ನಮಗೆ ಕೋಟೆ ಆಗಿದ್ದಾನೆ, ಆತ ನಮಗೆ ಶರಣನಾಗಿದ್ದಾನೆ. ಗುಂಡಿ ನೋಡುವಾಗ ಏನಾಗಿದೆ ಅಂತಂದ್ರೆ ನಮ್ಮ ಓಲ್ಡ್ ಲೈಫ್ ಪಾಪದ ಹೆಸರಿನ ಗುಂಡಿಯಿಂದ ನಾನು ಮೇಲೆ ಎತ್ತಿದ್ದೇನೆ ಎಂಬುದಾಗಿ ದೇವರು ವಾಕ್ಯ ಇರ್ತದೆ. ಅದು ಕೀರ್ತನೆ 44 ವಚನ ಇರ್ತದೆ. ಪಾಪವೆಂಬ ಕೆಸರಿನಿಂದ ನಿಮ್ಮನ್ನು ಮೇಲಕ್ಕೆತ್ತಿ ಕ್ರಿಸ್ತನೆಂಬ ಬಂಡೆಯಲ್ಲಿ ನಾನು ನಿಮ್ಮನ್ನು ಸ್ಥಿರವಾಗಿ ನಿಲ್ಲಿಸಿದ್ದೇನೆ ಎಂಬುದಾಗಿ ದೇವರು ವಾಕ್ಯ ಇರ್ತದೆ. ಆದ್ರೆ ಇವತ್ತು ನಾವು ಜೀವಿಸುವಂತ ಲೈಫ್ ಓಲ್ಡ್ ಲೈಫ್ ಅಲ್ಲ, ನ್ಯೂ ಲೈಫ್. ಯಾಕೆಂದ್ರೆ ಇಫ್ ಎನಿವನ್ ಇನ್ ಕ್ರೈಸ್ಟ್ ಈ ಇಸ್ ದ ನ್ಯೂ ಕ್ರಿಯೇಷನ್.
ಕ್ರಿಸ್ತನಲ್ಲಿದ್ದೇವೆ, ಕ್ರಿಸ್ತ ನಮ್ಮ ಬಂಡೆ ಆಗಿದ್ದಾನೆ, ಕ್ರಿಸ್ತ ನಮ್ಮ ಪ್ರೊಟೆಕ್ಷನ್ ಆಗಿದ್ದಾನೆ, ಕ್ರಿಸ್ತ ನಮ್ಮ ಬ್ಲೆಸ್ಸಿಂಗ್ ಆಗಿದ್ದಾನೆ, ಕ್ರಿಸ್ತ ನಮ್ಮ ಹೆಲ್ತ್ ಆಗಿದ್ದಾನೆ, ಯೇಸು ನಮ್ಮ ಜಾಯ್ ಆಗಿದ್ದಾನೆ, ಯೇಸು ನಮ್ಮ ಭವಿಷ್ಯ ಆಗಿದ್ದಾನೆ, ಯೇಸು ನಮ್ಮ ಪೀಸ್ ಆಗಿದ್ದಾನೆ. ಆದ್ದರಿಂದ ದೇವರು ಮಾಡ್ತಾ ಇರ್ತದೆ, ನಿಮ್ಮ ದೃಷ್ಟಿಯನ್ನು ಯೇಸುವಿನ ಮೇಲೆ ಇಡಿ, ನಿಮ್ಮ ದೃಷ್ಟಿಯನ್ನು ಯೇಸುವಿನ ಮೇಲೆ ಇಡಿರಿ. ಅನೇಕ ಸಲ ನಮ್ಮ ದೃಷ್ಟಿ ನಾವು ಏನ್ ಮಾಡ್ತೇವೆ, ಪ್ರಾಬ್ಲಮ್ಸ್ ಮೇಲೆ ಇರ್ತವೆ, ಪ್ರಾಬ್ಲಮ್ಸ್ ನಾವು ದೊಡ್ಡದಾಗಿ ನಾವು ನೋಡ್ತೇವೆ. ಯಾವಾಗ ನಮ್ಮ ದೃಷ್ಟಿ ನಮ್ಮ ಸೈಟ್ ಪ್ರಾಬ್ಲಮ್ಸ್ ಮೇಲೆ ಇರ್ತದೆ, ಗಾಳಿಯ ಮೇಲೆ ಇರ್ತದೆ, ತೆರೆಗಳ ಮೇಲೆ ಇರ್ತದೆ, ನಾವು ವೀಕ್ ಆಗ್ತೇವೆ ಸ್ಪಿರಿಚುಲಿ. ಸ್ಪಿರಿಚುಲಿ ಏನಾಗ್ತೇವೆ ನಾವು ವೀಕ್ ಆಗ್ತೇವೆ. ಪೇತ್ರನು ನೀರಿನ ಮೇಲೆ ನಡೆದ, ಯೇಸು ಮೇಲಿದ್ದ ಬಾಯ ಎಂಬುದಾಗಿ ಪೇತ್ರನು ಯೇಸುವಿನ ವಾಗ್ದಾನದ ಮೇಲೆ ನಿಂತುಕೊಂಡು ಆತನು ನೀರಿನ ಮೇಲೆ ನಡೆಯುತ್ತಿರುವಾಗ ಸಡನ್ಲಿ ಏನಾಯ್ತು, ಗಾಳಿ ಬಂದು ಸಮುದ್ರ ಅಲ್ಲೋಲಾಯಿತು. ಪೀಟರ್ನ ಡೈರೆಕ್ಷನ್ ಚೇಂಜ್ ಆಯಿತು, ಅವನ ದೃಷ್ಟಿ ಏನಾಯ್ತು, ಯೇಸುವಿನ ಮೇಲಿದ್ದಂತ ದೃಷ್ಟಿ. ಯಾವಾಗ ಅವನು ಗಾಳಿಯ ಕಡೆಗೆ ನೋಡಿದ, ಅವನ ಡೈರೆಕ್ಷನ್ ಚೇಂಜ್ ಆಯಿತು, ಸಮುದ್ರವನ್ನು ನೋಡಿದ, ಸಮುದ್ರದ ತೆರೆಗಳನ್ನು ನೋಡಿದ, ಅವನೇನದ ಮುಳುಗಲಿಕ್ಕೆ ಆರಂಭವಾದ. ಇವತ್ತು ನಿಮ್ಮ ದೃಷ್ಟಿ ಯೇಸುವಿನ ಮೇಲೆ ಇರುವುದಾದ್ರೆ ಆತ ನಿಮ್ಮನ್ನು ಮುಳುಗಿಸುವ ದೇವರಲ್ಲ, ಆತ ನಿಮ್ಮ ಮೇಲೆ ಕೆಟ್ಟುವ ದೇವರಾಗಿದ್ದಾನೆ. ಆಮೇಲೆ ಆತ ನಿಮ್ಮನ್ನು ಮೇಲೆ ಕೆಟ್ಟುವ ದೇವರಾಗಿದೆ, ಆತ ನಿಮಗೆ ಶೇಮ್ ಆಗಲಿಕ್ಕೆ ಬಿಡುವ ದೇವರಲ್ಲ, ನಿಮ್ಮ ತಲೆ ಎತ್ತುವಂತೆ ಮಾಡುವ ದೇವರಾಗಿದ್ದಾನೆ. ಯಾಕಂದ್ರೆ ಈ ಇಸ್ ಅವರ್ ಶೀಲ್ಡ್, ಈ ಇಸ್ ಅವರ್ ಗ್ಲೋರಿ ಅಂಡ್ ಲಿಫ್ಟ್ ಅವರ್ ಪವರ್ ಐ. ಆತ ನಿಮ್ಮ ತಲೆ ಎತ್ತುವಂತೆ ಮಾಡುವ ದೇವರಲ್ಲ, ನಿಮಗೆ ಶೇಮ್ ಆಗುವುದಿಲ್ಲ. ದೇವರ ವಾಕ್ಯ ಇರ್ತದೆ, ನೀನು ಆತನನ್ನು ದೃಷ್ಟಿಸುವಾಗ ನಿನಗೆ ಆದ ಅವಮಾನಕ್ಕೆ ಆತನ ಎರಡರಷ್ಟು ಮಾನವನ್ನು ಕೊಡುವ ದೇವರಾಗಿದ್ದಾನೆ, ಎರಡರಷ್ಟು ಆನರ್ ಅನ್ನು ಕೊಡುವ ದೇವರಾಗಿದ್ದಾನೆ. ಆದ್ರೆ ಇವತ್ತು ನಿನ್ನ ದೃಷ್ಟಿ ನಿನ್ನ ಓನ್ ಲೈಫ್ ಮೇಲೆ ಇಡಬೇಡ, ನಿನ್ನ ಸ್ಟ್ರೆಂತ್ ಮೇಲೆ ಇಡಬೇಡ, ಯೇಸುವಿನ ಮೇಲೆ ದೃಷ್ಟಿ ಇಡು. ಯಾಕಂದ್ರೆ ಆತನ ಎಲ್ಲವನ್ನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ, ಆತನು ರಿಸರೆಕ್ಷನ್ ಆಗಿದ್ದಾನೆ, ಆತನು ಮರಣದಿಂದ ಎದ್ದು ಬಂದಿದ್ದಾನೆ. ಅವನಿಗೆ ಮರಣ ಇಡಲಿಕ್ಕೆ ಸಾಧ್ಯವಾಗಲಿಲ್ಲ, ಮರಣದ ವಿಷಯದ ಕೊಂಡಿನ ಆತನು ಮುರಿದಾಕಿಕೊಂಡು ಮೃತ್ಯುಂಜಯನಾಗಿ ಆತನು ಮರಣದಿಂದ ಎದ್ದು ಬಂದಿದ್ದಾನೆ. ಯಾಕೆ ನಾವು ಯೇಸುವಿನ ಮೇಲೆ ದೃಷ್ಟಿ ಇಡಬೇಕು? ವೈ ನಂಬರ್ ಒನ್ ರೀಸನ್ ಯಾಕೆಂದ್ರೆ ಈ ಇಸ್ ಅವರ್ ಕ್ರಿಯೇಟರ್, ಆತ ನಮ್ಮ ಯಾರಾಗಿದ್ದಾನೆ, ಸೃಷ್ಟಿಕರ್ತನಾಗಿದ್ದಾನೆ, ಈ ಇಸ್ ಆಲ್ ಮೈಟಿ. ಆತನಿಗೆ ಎಲ್ಲವೂ ಮಾಡಲಿಕ್ಕೆ ಸಾಧ್ಯ ಉಂಟು, ಆತನ ಹೇಳಿದರೆ ನನಗೆ ಅಸಾಧ್ಯವಾದದ್ದು ಉಂಟು ಎಂಬುದಾಗಿ. ಆತನಿಗೆ ಅಸಾಧ್ಯವಾದ ಸಂಗತಿ ಯಾವುದಿಲ್ಲ, ಆತನಿಗೆ ಎಲ್ಲವೂ ಸಾಧ್ಯ ಉಂಟು. ಆಲ್ ಥಿಂಗ್ಸ್ ಆರ್ ಪಾಸಿಬಲ್. ನಾವಿಲ್ಲಿ ಹಾಕಿದ್ದೇವೆ ನಮ್ಮ ಸ್ಲೋಗನ್, ಗಾಡ್ ಇಸ್ ಗುಡ್ ಆಲ್ ದ ಟೈಮ್, ಆಲ್ ಥಿಂಗ್ಸ್ ಆರ್ ಪಾಸಿಬಲ್ ಫಾರ್ ಯು ಹೂ ಬಿಲೀವ್ಸ್. ದೇವರ ವಾಕ್ಯ ಹೇಳ್ತದೆ ಆತನಿಗೆ ಎಲ್ಲವೂ ಸಾಧ್ಯ ಉಂಟು, ಆತನಿಗೆ ಎಲ್ಲವನ್ನು ಮಾಡಲು ಶಕ್ತನಾಗಿದ್ದಾನೆ. ಒಂದ್ ದಿವಸ ಜೇ ಸ್ವಾಮಿ ಎರಡು ಹೋಗ್ತಿದ್ದಾರೆ, ಹೋಗುವಾಗ ಎಲ್ಲ ಆತನ ಹಿಂದೆ ಬಂದು ಫೋನ್ ಹೊಸಾನ ಹೊಸಾನ ಎಂಬುದಾಗಿ ಆತನನ್ನು ವರ್ಷಿಪ್ ಮಾಡ್ತಾರೆ, ಪ್ರೈಸ್ ಮಾಡ್ತಿದ್ದಾರೆ. ಶಿಷ್ಯರು ಇರ್ತಾರೆ, ಪರಿಸರ ಶಾಸ್ತ್ರ ಇರ್ತಾರೆ, ಅವ್ರಿಗೆ ಸುಮ್ಮನೆ ಇರ್ಲಿಕ್ಕೆ ಹೇಳು. ಏ ಸ್ವಾಮಿ ಅಂತಾರೆ, ಅವರು ಸುಮ್ಮನೆ ಇದ್ರೆ ಈ ಕಲ್ಲುಗಳು ನನ್ನನ್ನು ಪ್ರೈಸ್ ಮಾಡ್ತಾರೆ. ಆಮೇಲೆ ಈ ಸ್ಟೋನ್ ಅನ್ನ ಏನ್ ಮಾಡ್ತದೆ, ಪ್ರೈಸ್ ಮಾಡಿ. ಯಾಕಂದ್ರೆ ನಾನು ಅವರಿಗೆ ಶಕ್ತಿ ಕೊಡಲು ಸಮರ್ಥನಾದ ದೇವರಾಗಿದ್ದೇನೆ, ನಾನು ಅದಕ್ಕೆ ಕೂಡ ಲೈಕ್ ಮಾಡ್ಲಿಕ್ಕೆ ನಾನೇನಾಗಿದ್ದೆ, ನಾನು ಶಕ್ತನಾದ ದೇವರಾಗಿದ್ದೇನೆ. ಆದ್ರಿಂದ ಇವತ್ತು ನಿನ್ನ ದೃಷ್ಟಿ ಯೇಸುವಿನ ಮೇಲೆ ಇರಲಿ, ಯಾಕಂದ್ರೆ ಆತನಿಗೆ ಅಸಾಧ್ಯವಾದ ಸಂಗತಿ ಯಾವುದಿಲ್ಲ. ನಿನಗೆ ಯಾವುದು ಅಸಾಧ್ಯ ಎಂಬುದಾಗಿ ಕಾಣುತ್ತದೆ, ನಿನ್ನನ್ನು ಯಾವುದು ಅಸಾಧ್ಯ ಇಂಪಾಸಿಬಲ್ ಎಂಬುದಾಗಿ ನೀನು ಥಿಂಕ್ ಮಾಡ್ತೀಯ, ನೀನು ಆಲೋಚನೆ ಮಾಡ್ತೀಯ. ಆದ್ರೆ ನಮ್ಮ ದೇವರಿಗೆ, ನಾವು ವರ್ಷಿಪ್ ಮಾಡಿದ ದೇವರಿಗೆ ಆತನಿಗೆ ಅಸಾಧ್ಯವಾದ ಸಂಗತಿ ಯಾವುದು ಕೂಡ ಇಲ್ಲ. ಆತನು ಸೃಷ್ಟಿಕರ್ತನಾಗಿದ್ದಾನೆ, ನಿನ್ನ ಅದ್ಭುತವಾಗಿ ಸೃಷ್ಟಿ ಮಾಡಿದ್ದಾರೆ. ನಿನ್ನ ಸೃಷ್ಟಿಗಳು ಸಾಮ್ಸ್ 12:39 ಓದಿಕೊಳ್ಳಿ, ಸಾಮ್ಸ್ 12:39. ನೀನು ನನ್ನನ್ನು ಅದ್ಭುತವಾಗಿಯೂ ವಿಚಿತ್ರವಾಗಿಯೂ ರಚಿಸಿದ್ದರಿಂದ ನಿನ್ನನ್ನು ಕೊಂಡಾಡುತ್ತೇನೆ. ದೇವರ ವಾಕ್ಯ ಹೇಳ್ತದೆ ನಿನ್ನನ್ನು ತಾಯಿಯ ಗರ್ಭದಲ್ಲಿ ಆತನು ಹೇಗೆ ರಚಿಸಿದರಂದ್ರೆ ಅದ್ಭುತವಾದ ರೀತಿಯಲ್ಲಿ ಬಹಳ ಸುಂದರವಾಗಿ ನೋಡ್ತೇವೆ. ನಿನ್ನನ್ನು ದೇವರು ರಚಿಸಿದ್ದಾನೆ, ಆತನ ಸೃಷ್ಟಿಕರ್ತನಾಗಿದ್ದಾನೆ. ಆಮೇಲೆ ಆತನ ದೇವರಾಗಿದ್ದಾನೆ, ನಿನ್ನ ತಂದೆಯಾಗಿದ್ದಾನೆ. ಆದರೆ ನೀವು ಮುಂಚೆ ಹೇಳಿ ನಾವು ಆತನನ್ನು ಕೈ ಎತ್ತಿ ನಾವು ಅಪ್ಪ ತಂದೆ ಎಂಬುದಾಗಿ ನಾವು ವರ್ಷಿಪ್ ಮಾಡಿದ್ದೇವೆ. ಆದ್ರಿಂದ ಈ ಟ್ರೂತ್ ಅನ್ನು ನಿನ್ನ ಮನಸ್ಸಿಟ್ಟು ನಿನ್ನ ದೇವರಿಗೆ ಅಸಾಧ್ಯವಾದದ್ದು ಯಾವುದು ಕೂಡ ಇಲ್ಲ. ಆತನನ್ನು ಅದ್ಭುತವಾಗಿ ಸೃಷ್ಟಿ ಮಾಡಿದ್ದಾನೆ. ಆದ್ರಿಂದ ಇವತ್ತು ನಮ್ಮ ದೃಷ್ಟಿ ಆತನ ಮೇಲೆ ಇಡುದಾದ್ರೆ ದೇವರ ವಾಕ್ಯ ಇರ್ತದೆ, ಆತನನ್ನು ದೃಷ್ಟಿಸಿದ ಏನಾಗ್ತಾರೆ, ಪ್ರಕಾಶ ಹೊಂದುತ್ತಾರೆ. ಆತನನ್ನು ದೃಷ್ಟಿಸಿದ ಏನಾಗ್ತಾರೆ, ಪ್ರಕಾಶವನ್ನು ಹೊಂದುತ್ತಾರೆ. ಅವರ ಮುಖ ಲಜ್ಜೆಗೆ ಒಳಗಾಗಲಿಕ್ಕೆ ಆತನು ಬಿಡುವುದಿಲ್ಲ, ಅವರಿಗೆ ಶೇಮ ಆಗಲಿಕ್ಕೆ ಬಿಡುವುದಿಲ್ಲ, ಅವರಿಗೆ ಅವಮಾನ ಆಗಲಿಕ್ಕೆ ಬಿಡುವುದಿಲ್ಲ. ಎಲ್ಲರ ಮುಂದೆ ದೇವರು
ನಿನ್ನನ್ನು ಘನಪಡಿಸ್ತಾನೆ, ನಿನ್ನ ಆನರ್ ಮಾಡ್ತಾನೆ, ನಿನ್ನ ತಲೆ ಎತ್ತುವಂತೆ ಮಾಡ್ತಾನೆ. ಯಾಕೆಂದ್ರೆ ಆತನ ಸೃಷ್ಟಿಕರ್ತನಾಗಿದ್ದಾನೆ. ನಿನ್ನ ತಾಯಿಯ ಗರ್ಭದಲ್ಲಿ ಪಿಂಡವಾಗಿರುವಾಗಲೇ ನಿನ್ನನ್ನು ಪರ್ಫೆಕ್ಟ್ ಆಗಿ ಆತನನ್ನು ರೂಪಿಸಿದ್ದಾನೆ. ಯಾವ ರೀತಿ ನಮ್ಮನ್ನು ರೂಪಿಸಿದ ನೋಡಿ, ಶೇಕ್ಸ್ಪಿಯರ್ ಒಳ್ಳೆ ನಾಟಕಕಾರ, ಆಕ್ಟರ್, ಪ್ಲಸ್ ಅವನು ಕವಿ. ಅವನು ಹೇಳ್ತಾನೆ ಮನುಷ್ಯನು ಎಂತ ದೇವರ ಸೃಷ್ಟಿ ಎಂಬುದಾಗಿ. ದೇವರು ಮನುಷ್ಯನ್ನು ಯಾವ ರೀತಿಯಲ್ಲಿ ಸೃಷ್ಟಿ ಮಾಡಿದ್ದಾರೆ, ಅದ್ಭುತವಾದ ರೀತಿಯಲ್ಲಿ ಸೃಷ್ಟಿ ಮಾಡಿದ್ದಾರೆ. ನಾವು ಯಾವಾಗ ಥಿಂಕ್ ಮಾಡಿದೆವು, ಇಷ್ಟು ಚಿಕ್ಕ ಹೃದಯ ಒಂದು ಗಂಟೆಗೆ 4,320 ಡಬ್ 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 ಆಗ್ತದಲ್ಲ, ಒಮ್ಮೆ ನಿಂತೋದ್ರೆ ಸ್ಟಾಪ್ ಆದ್ರೆ ಥಿಂಕ್ ಮಾಡಿ. ಒಂದು ಗಂಟೆಗೆ, ಒಂದು ವರ್ಷಕ್ಕೆ 40 ಮಿಲಿಯನ್ ಬಾರಿ ಆಗ್ತದೆ ಅದು ಬರಿತಾ ಇದೆ. ಇಷ್ಟೇ ಚಿಕ್ಕ ಹೃದಯ 1.5 ಮಿಲಿಯನ್ ಗ್ಯಾಲನ್ ಅಷ್ಟು ರಕ್ತವನ್ನು ಹೃದಯಕ್ಕೆ ಸರಬರಾಜು ಆಗ್ತದೆ, ಹೃದಯಕ್ಕೆ ಸಪ್ಲೈ ಆಗ್ತದೆ ಬ್ಲಡ್ ಆ ನರಗಳಲ್ಲಿ. ಮುಂದೆ ಸ್ಟಾಪ್ ಆದ್ರೆ ಬ್ಲಡ್ ಸರ್ಕ್ಯುಲೇಷನ್, ಹೃದಯ ನಿಂತು ಹೋದ್ರೆ ಬಿಲ್ ಪೇ ಮಾಡ್ತೇವೆ ನಾವು. 40 ಮಿಲಿಯನ್ ಬಾರಿ ಹೃದಯ ಬರಿತಾಗ್ತದೆ ಐಸಿಯುಲಿ ಟೆಂಪರರಿ. ಒನ್ ಡೇ ಎಷ್ಟು ಪೇ ಮಾಡ್ತದೆ ಒನ್ ಡೇಗೆ? ಕೃತಕ ಉಸಿರಾಟ ಎಮರ್ಜೆನ್ಸಿಯಲ್ಲಿ. ಆದ್ರೆ ದೇವರು ಎಷ್ಟು ಪರ್ಫೆಕ್ಟ್ ಆಗಿ ನಮ್ಮನ್ನು ಸೃಷ್ಟಿ ಮಾಡಿದ್ದಾರೆ. ಆಮೇಲೆ ಯಾವ ರೀತಿಯಲ್ಲಿ ದೇವರು ನಮ್ಮನ್ನು ಸೃಷ್ಟಿ ಮಾಡಿ, ಯಾವ ರೀತಿಯಲ್ಲಿ ನಮ್ಮ ಶರೀರದ ಅಂಗಾಂಗಗಳು ಪರ್ಫೆಕ್ಟ್ ಆಗಿ ನೋಡಿ ಆರೋಗ್ಯದಿಂದ ಕಾರ್ಯ ಮಾಡ್ತದೆ, ಅದಕ್ಕೆ ನಾವು ದೇವರಿಗೆ ಸ್ತೋತ್ರ ಸಲ್ಲಿಸೋಣ. ಆಮೇಲೆ ನಮ್ಮ ದೃಷ್ಟಿಯನ್ನು ದೇವರ ಮೇಲೆ ಇಡೋಣ. ಕಿವಿ, ನಮ್ಮ ಕಿವಿಯಲ್ಲಿ 1,500 ಸಂಪರ್ಕ ಜಾಲ ಇದೆ. ಕಿವಿಯಲ್ಲಿ 1,500 ರಕ್ತ ನಾಳಗಳಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗ್ತದೆ. 1 ಸೆಕೆಂಡ್ಗೆ 73,700 ಧ್ವನಿ ತರಂಗಗಳನ್ನು ಗ್ರಹಿಸ್ತೇವೆ. 73,700 ಧ್ವನಿ ತರಂಗಗಳನ್ನು ನಮ್ಮ ಕಿವಿ ಏನ್ ಮಾಡ್ತದೆ, ಗ್ರಹಿಸ್ತದೆ. ಎಷ್ಟು ಅದ್ಭುತವಾದ ರೀತಿಯಲ್ಲಿ ದೇವರು ಸೃಷ್ಟಿ ಮಾಡಿದ್ದಾನೆ. ಕಣ್ಣು ನೋಡಿ ಎಷ್ಟು ದೂರಿದಂತ ನಕ್ಷತ್ರಗಳನ್ನು ದುರ್ಬೀನಂತೆ ನೋಡ್ತೇವೆ, ಇಷ್ಟು ಚಿಕ್ಕ ಇರುವೆನ್ ನೋಡ್ತೇವೆ. 17,000 ವ್ಯತ್ಯಾಸ. ನನಗೆ ಬಣ್ಣದ ಬಗ್ಗೆ ಹೆಚ್ಚು ಗೊತ್ತಿಲ್ಲ, ಕನ್ಫ್ಯೂಷನ್. 17,000 ಬಣ್ಣಗಳನ್ನು ಏನ್ ಮಾಡ್ತದೆ ಅಂದ್ರೆ ಗುರುತಿಸ್ತದೆ. ಕಣ್ಣು ಮೆದುಳಿನಲ್ಲಿ ಎಷ್ಟು ಇದೆ, ದೊಡ್ಡ ದೂರ ಸಂಪರ್ಕದಲ್ಲಿ ಕೇಂದ್ರದಲ್ಲಿರುವಷ್ಟು ಸಂಪರ್ಕ ನರಗಳಿವೆ. 1 ಸೆಕೆಂಡ್ಗೆ 30 ಅಡಿಯಲ್ಲಿ ಆ ಸಂದೇಶವನ್ನು ಮೆದುಳು ಏನ್ ಮಾಡ್ತದೆ ಅಂದ್ರೆ ಕಲಿಸ್ತದೆ. ನಾಳೆಗೆಂದು ದೇವರಿಗೆ ರಚಿಸಿದ್ದಾರೆ. 3,000 ಬಗೆಯ ಟೇಸ್ಟ್ ಅನ್ನೋದು ಏನ್ ಮಾಡ್ತದಂತೆ ಗ್ರಹಿಸಿಕೊಳ್ತದೆ. 3,000 ಬಗೆಯ ಟೇಸ್ಟ್ ಅನ್ನು. ಇಷ್ಟು ಅದ್ಭುತವಾಗಿ ದೇವರು ಮನುಷ್ಯನು ಸೃಷ್ಟಿ ಮಾಡಿದ್ದಾನೆ. ಶೇಕ್ಸ್ಪಿಯರ್ ಹೇಳ್ತದೆ ಎಂತ ದೇವರ ಅದ್ಭುತ ಸೃಷ್ಟಿ ನಾನು ಎಂಬುದಾಗಿ. ಯಾವ ರೀತಿಯಲ್ಲಿ ದೇವರು ನನ್ನನ್ನು ಸೃಷ್ಟಿ ಮಾಡಿದ್ದಾನೆ, ಆತ ನಮ್ಮ ಸೃಷ್ಟಿಕರ್ತನಾಗಿದ್ದಾನೆ. ಆದ್ರೆ ಈ ಮುಂಚಾನೆಗಳು ನಿಮ್ಮನ್ನು ಎಂಕರೇಜ್ ಮಾಡ್ತಾರೆ, ನಿಮ್ಮ ದೃಷ್ಟಿಯನ್ನು ಆತನ ಮೇಲೆ ಇರಲಿ. ಆಮೇಲೆ ನಿಮ್ಮ ದೃಷ್ಟಿ ಆತನ ಮೇಲೆ ಇರಲಿ. ಆತನ ಎಲ್ಲವನ್ನು ಮಾಡಲು ಶಕ್ತನಾಗಿದ್ದಾನೆ. ಪೌಲ್ ಹೇಳ್ತಾನೆ ಮೈ ಗಾಡ್ ಶಾಲ್ ಸಪ್ಲೈ, ಫಿಲಿಪ್ಪಿ 4:19 ಸೇಸ್ ಮೈ ಗಾಡ್ ಶಾಲ್ ಸಪ್ಲೈ ಆಲ್ ಮೈ ನೀಡ್ ಅಕಾರ್ಡಿಂಗ್ ಟು ಹಿಸ್ ರಿಚೆಸ್ ಅಂಡ್ ಗ್ಲೋರಿ ಬೈ ಕ್ರೈಸ್ಟ್ ಜೀಸಸ್. ದೇವರು ನಮಗೆ ಒದಗಿಸುವಂತ ದೇವರಾಗಿದ್ದಾನೆ. ದೇವರ ವಾಕ್ಯ ದೇವರು ಹೇಳ್ತಾನೆ ಅಬ್ರಹಾಮನನ್ನು ನೋಡಿ ಎಂಬುದಾಗಿ. ಅಲ್ಲಿ 53:2 ನೋಡ್ಕೊಳ್ಳಿ, 53:2 ನಿಮ್ಮ ಪಿತೃವಾದ ಅಬ್ರಹಾಮನನ್ನು ನಿಮ್ಮನ್ನು ಹೆತ್ತ ಸಾರಳನ್ನ ದೃಷ್ಟಿಸಿರಿ. ದೇವರ ವಾಕ್ಯ ದೇವರು ಹೇಳ್ತಿದ್ದಾರೆ ಈಗ ಅಬ್ರಹಾಮನನ್ನು ನೋಡ್ಬೇಕಂತೆ. ನಿಮ್ಮ ಮೂಲ ಪಿತೃವಾದ ಯಾರು ನೋಡ್ಬೇಕು, ಅಬ್ರಹಾಮನನ್ನು ನೋಡಿ ಎಂಬುದಾಗಿ ದೇವರ ವಾಕ್ಯ ಇರ್ತದೆ. ನಂತರ ನಿಮ್ಮನ್ನು ಹೆತ್ತ ಸಾರಳನ್ನು ನೋಡಿ ಎಂಬುದಾಗಿ ಯಾರು ಅವರು ನೋಡ್ಬೇಕು. ದೇವರ ವಾಕ್ಯ ಹೇಳ್ತದೆ ಅಬ್ರಹಾಮ ನಿಂತು ನೋಡ್ತೇವೆ, 3 ರಿಲಿಜನ್ ಕೂಡ ಆತನ ಮೂಲ ಪಿತೃನಾಗಿದ್ದಾನೆ. ಅಬ್ರಹಾಮನ ನೋಡ್ತೇವೆ ಜೀವಿಷ್ ಪೀಪಲ್ ಯಹೂದಿಯರು ಮುಸಲ್ಮಾನರು, ನಾವು ನೋಡ್ತೇವೆ ಕ್ರೈಸ್ತರು ಅಬ್ರಹಾಮನ ಆನರ್ ಮಾಡ್ತಿದ್ದಾರೆ. ಯಾಕಂದ್ರೆ ಅಬ್ರಹಾಮನು ನಂಬಿಕೆ ಇರುವಾಗಿದ್ದಾನೆ. ಅಬ್ರಹಾಮನ ನಂಬಿಕೆ ಏನಾಗಿದ್ದಾನೆ, ಅದನ್ನು ಪಿತನಾಗಿದ್ದಾನೆ. ಇವತ್ತು ಜೀವಿಷ್ ಪೀಪಲ್ ನೋಡ್ತೇವೆ ಮುಸಲ್ಮಾನರು ಕ್ರೈಸ್ತರು ಎಲ್ಲ ಧರ್ಮದವರು ಮಿಲಿಯನ್ ಕೋಟಿ ಗಟ್ಟಲೆ ಜನರು ಅಬ್ರಹಾಮನನ್ನು ಪ್ರೇಸ್ ಮಾಡ್ತಾರೆ, ಅಬ್ರಹಾಮನನ್ನು ಗೌರವಿಸ್ತಾರೆ. ಯಾಕೆಂದ್ರೆ ಅಬ್ರಹಾಮನ ನಂಬಿಕೆ. ಇವತ್ತು ದೇವರ ವಾಕ್ಯಕ್ಕೆ ಎಕ್ಸಾಂಪಲ್ ಕೊಟ್ಟು ಅಬ್ರಹಾಮನ ದೃಷ್ಟಿ ನೋಡಿರಿ, ಅಬ್ರಹಾಮನ ಲೈಫ್ ನೋಡಿರಿ. ಯಾಕೆಂದ್ರೆ ಅಬ್ರಹಾಮನ ಯಾರ ಮೇಲೆ ಕಣ್ಣಿಟ್ಟ,
ಕರ್ತನ ಮೇಲೆ ಕಣ್ಣಿಟ್ಟ, ಕರ್ತ ದೇವರ ಮೇಲೆ ಆತನ ದೃಷ್ಟಿ ಇಟ್ಟ, ದೇವರ ಅಬ್ರಹಾಮನನ್ನು ಕರೆದ, ದೇವರ ವಾಕ್ಯ ನೋಡಿ ಅಬ್ರಹಾಮನ ಎಲ್ಲಿದ್ದ, ಅವನು ಯುಫ್ರೆಟಿಸ್ ನದಿಯ ಆಚೆ ದಡದಲ್ಲಿದ್ದ, ಅನ್ಯರನ್ನು ವಿಗ್ರಹ ಮಾಡ್ತಿದ್ದ, ವಿಗ್ರಹದಲ್ಲಿ ಮಾಡ್ತಿದ್ದ, ಕಲ್ಲುಗಳನ್ನು ಪೂಜೆ ಮಾಡ್ತಿದ್ದ, ವರ್ಷಿಪ್ ಮಾಡ್ತಿದ್ದ, ಅನ್ಯ ದೇವರನ್ನು ವರ್ಷಿಪ್ ಮಾಡ್ತಿದ್ದಂತ ಅಬ್ರಹಾಮನು ದೇವರ ಫಸ್ಟ್ ಕರ್ತಲ್ಲಿ ಯುಫ್ರೆಟ್ ನದಿಯಿಂದ ದೇವರನ್ನು ಕರೆದ, ಯುಫ್ರೆಟಿಸ್ ನದಿಯಿಂದ ಅಬ್ರಹಾಮನು ಬಂದಾಗ ಫಸ್ಟ್ ಯೆಹೂದಿ, ಯಹೂದಿಯರ ಜನಾಂಗ ಆರಂಭವಾಯಿತು. ಎಲ್ಲಿಂದ? ಅಬ್ರಹಾಮನ ಮೂಲಕ ಯಹೂದಿ ಎನ್ನುವಂತ ಸಂತತಿ ಆರಂಭವಾಯಿತು. ದೇವರು ಅಬ್ರಹಾಮನನ್ನು ಬ್ಲೆಸ್ ಮಾಡಿದ. ಅದಕ್ಕೆ ದೇವರು ಮತ್ತೆ ನಿನ್ನ ಮೂಲಕ ಭೂಲೋಕದ ಎಲ್ಲ ಕುಲವನ್ನು ನಾನು ಏನ್ ಮಾಡ್ತೇನೆ, ಬ್ಲೆಸ್ ಮಾಡ್ತೇನೆ. ಈಗ ದೇವರು ಅಬ್ರಹಾಮನನ್ನು ಕರೆದ, ಕರ್ದಾಗ ದೇವರ ವಾಕ್ಯ ಹೇಳ್ತದೆ ಜೆನೆಸಿಸ್ ಚಾಪ್ಟರ್ 12 ಅಲ್ಲಿ ದೇವರು ಹೇಳ್ತಾನೆ, ನೀನೀಗ ಏನ್ ಮಾಡ್ಬೇಕು, ನಿನ್ನ ತಂದೆ ಮನೆಯನ್ನು, ನಿನ್ನ ಬಂಧು ಬಳಗವನ್ನು, ನಿನ್ನ ಮನೆಯನ್ನು ಬಿಟ್ಟು ನೀನೀಗ ಬರಬೇಕು. ಈಸಿ ಉಂಟಾ ಹೇಳಿ? ಅಬ್ರಹಾಮನ ನೋಡ್ಬೇಕೆಂಬುದಾಗಿ ದೇವರು ಸುಮ್ಮನೆ ಹೇಳ್ತಿಲ್ಲ. ಬೈಬಲ್ ಇಂದ ಪಾಸ್ಟರ್ ಐವನ್ ನೋಡಿ ಎಂಬುದಾಗಿ ಇಲ್ಲ, ಯಾಕಂದ್ರೆ ನಾವು ತುಂಬಾ ಸಲ ಫೇತ್ ನಲ್ಲಿ ಸ್ಟ್ರಗಲ್ ಆಗ್ತೇವೆ. ಅಬ್ರಹಾಮ ಸ್ಟ್ರಾಂಗ್ ಫೇತ್ ಕರೆದ ತಕ್ಷಣ ಇಮ್ಮಿಡಿಯೇಟ್ಲಿ ಅಬ್ರಹಾಮ ಏನ್ ಮಾಡಿದ, ಡಿಸ್ಕಸ್ ಮಾಡಿಲ್ಲ ಎಣ್ಣೆ ತೊಟ್ಟಿಗೆ ಹೋಗುದಾ ಬೇಡ, ಇಲ್ಲಿ ವೆಲ್ ಸೆಟಲ್ಡ್ ಆಗಿದ್ದೇನು, ಕಂಫರ್ಟಬಲ್ ಝೋನ್ ನಲ್ಲಿ ನಾವಿದ್ದೇವೆ, ಇಲ್ಲಿ ಪ್ರಾಬ್ಲಮ್ ಇಲ್ಲ. ದೇವರು ನಾಳೆ ಒಂದು ವೇಳೆ ಹೋಗ್ಲಿ ಕೇಳಿದೆ ಬಿಜಾಪುರಕ್ಕೆ, ನಾನು ತುಂಬಾ ಆಲೋಚನೆ ಮಾಡ್ತೇನೆ, ಇದು ವಾಯ್ಸ್ ಯಾರು ದೇವರದ, ದೇವರು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಯಾಕೆ ಇಲ್ಲಿ ಸೇವೆ ಇದೆ. ಆದ್ರೆ ಅಬ್ರಹಾಮನು ನಾವು ನೋಡ್ತೇವೆ, ಅಬ್ರಹಾಮನ ಸ್ಥಳ ಬಿಸ್ನೆಸ್ ಸೆಂಟರ್, ಶಿಪ್ ತಯಾರಾಗುವಂತ ಸ್ಥಳದಲ್ಲಿ ಅಬ್ರಹಾಮ ವಾಸವಾಗಿದ್ದ, ವೆಲ್ ಸೆಟಲ್ ಆಗಿದೆ ಅಬ್ರಹಾಮನು. ಅಬ್ರಹಾಮನಿಗೆ ಯಾವ ರೀತಿಯಲ್ಲಿ ಕೂಡ ಕೊರತೆ ಇರಲಿಲ್ಲ. ದೇವರು ಅಬ್ರಹಾಮನು ಕರೆದಾಗ ಅವನಿಗೆ ಯಾವ ರೀತಿಯ ಕಷ್ಟ ಅವನಿಗೆ ಇರಲಿಲ್ಲ. ಈಗ ದೇವರು ಇದ್ದೇನೆ, ನೀನು ಈ ಸ್ಥಳವನ್ನು ಬಿಡ್ಬೇಕು, ನೀನ್ ಈ ಸ್ಥಳವನ್ನು ಬಿಟ್ಟು ನಾನು ತೋರಿಸುವಂತ ಸ್ಥಳಕ್ಕೆ ನೀನು ಹೋಗ್ಬೇಕು, ಅಲ್ಲಿ ನಾನು ನನ್ನ ಬ್ಲೆಸ್ ಮಾಡ್ತೇನೆ, ನಿನ್ನ ಹೆಸರನ್ನು ಪ್ರಖ್ಯಾತಿ ತರ್ತೇನೆ, ನಿನ್ನ ಮೂಲಕ ಭೂಲೋಕದೊಳಗೆ ನಾನು ಬ್ಲೆಸ್ಸಿಂಗ್ ಅನ್ನು ತರ್ತೇನೆ, ನಿನ್ನನ್ನು ಬ್ಲೆಸ್ ಮಾಡಲು ನಾನು ಏನ್ ಮಾಡ್ತೇನೆ, ಬ್ಲೆಸ್ ಮಾಡ್ತೇನೆ, ನಿನ್ನನ್ನು ಕರ್ಸ್ ಮಾಡಲು ನಾನು ಏನ್ ಮಾಡ್ತೇನೆ, ಕರ್ಸ್ ಮಾಡ್ತೇನೆ. ಅಬ್ರಹಾಮನ ಏನ್ ಮಾಡಿದ, ದೇವರನ್ನು ನಂಬಿದ, ಟ್ರಸ್ಟ್ ಮಾಡಿದ, ಟ್ರಸ್ಟ್ ಮಾಡಿಕೊಂಡು ದೇವರ ಮೇಲೆ ಫೋಕಸ್ ಮಾಡಿಕೊಂಡು ಏನ್ ಮಾಡಿದ ಅಂತಂದ್ರೆ, ದೇವರ ವಾಕ್ಯದ್ರೆ ಕಾರಣವನ್ನು ಬಿಟ್ಟ ಆತನ ಏನ್ ಮಾಡಿದ, ಹೊರಗೆ ಬಂದ. ಕಾರಣ ಹೊರಗೆ ಬಂದಾಗ ನಾವು ನೋಡ್ತೇವೆ, ನಾನು ಫಸ್ಟ್ ಅಲ್ಲಿ ಇಷ್ಟಪಡ್ತೇನೆ, ಅಬ್ರಹಾಮನ ಪ್ರಯಾಣ ಅದು ನಂಬಿಕೆಯ ಪ್ರಯಾಣ, ಆಮೇಲೆ ಈಸಿಯಾದ ಜರ್ನಿ ಅದು. ಒಂದು ಸ್ಥಳವನ್ನು ಬಿಟ್ಟು ಅವನು ಹೋಗ್ಬೇಕಾದ್ರೆ, ಫ್ಯಾಮಿಲಿ ಇಟ್ಕೊಂಡು ಇನ್ನೊಂದು ಸ್ಥಳಕ್ಕೆ ಮೂವ್ ಆಗ್ಬೇಕಾದ್ರೆ, ಇನ್ನೊಂದು ಸ್ಥಳಕ್ಕೆ ಹೋಗ್ಬೇಕಾದ್ರೆ ಈಸಿ ಇಲ್ಲ. ಅಲ್ಲಿಗೂ ಕಲ್ಚರ್ ಹೇಗಿದೆ, ಅಲ್ಲಿಗೂ ಜನ ಹೇಗಿದ್ದಾರೆ, ನೋ ಐಡಿಯಾ, ಅಲ್ಲಿ ಹೇಗೆ ಸೇವೆ ಮಾಡಿದೆ ಗೊತ್ತಿಲ್ಲ. ಆದ್ರೆ ಅಬ್ರಹಾಮನು ಒಂದೇ ಮಾಡಿದ, ಟ್ರಸ್ಟ್ ದೇವರನ್ನು ಮಾಡಿದ, ಕರೆದ ದೇವರು ಏನಾಗಿದ್ದಾರೆ ಅದನ್ನು ಫೇತ್ಫುಲ್ ಆಗಿದ್ದಾನೆ, ನನ್ನನ್ನು ಕರೆದ ದೇವರು ನಂಬಿಕಸ್ತನಾಗಿದ್ದಾನೆ. ಆ ಟ್ರಸ್ಟ್ ಯಾರು ಅಕ್ಕಿಗಳು ನೋಡಿ ನಿಮ್ಮದೇ ಆತನ ಹೇಳಿದ್ದಾನೆ, ಅವ್ ಬಿಕ್ಕುದಿಲ್ಲ, ಕೊಯ್ಯುದಿಲ್ಲ, ಕುಡಿಸಿಟ್ಟುಕೊಳ್ಳುದಿಲ್ಲ, ನಾನು ಇವನು ಪೋಷಿಸ್ತೇನೆ ನಿಮ್ಮದಾಗಿ ದೇವರು ಹೇಳಿದ್ದಾನೆ. ಆಗ ನೀವು ನೋಡ್ತೇವೆ, ಅಬ್ರಹಾಮನು ಸೃಷ್ಟಿಕರ್ತನು ಕಣ್ಣಿಟ್ಟು ಆತನು ನೋಡಿದ, ದೇವರು ನಿನ್ನನ್ನು ಕರೆದಿ, ನೀನು ಫೇತ್ಫುಲ್ ಆಗಿದೆ. ದೇವರ ವಾಕ್ಯ ಇರ್ತದೆ, ಅಬ್ರಹಾಮನು ನಂಬಿಕೆಯಿಂದ ಪ್ರಯಾಣ ಮಾಡಿದ, ನಂಬಿಕೆಯಿಂದ ಪ್ರಯಾಣ ಮಾಡಿಕೊಂಡು ನಾವು ನೋಡ್ತೇವೆ ಆತನ ಕಾನಾನ್ ದೇಶಕ್ಕೆ ಸೇರಿದ. ಕಾನಾನ್ ದೇಶಕ್ಕೆ ಸೇರಿ ಆತನ ಏನ್ ಮಾಡಿದ, ಫಸ್ಟ್ ದೇವರಿಗೋಸ್ಕರ ಆಲ್ಟರ್ ಅನ್ನು ಕಟ್ಟಿದ, ಎದ್ದೆ ಮೇಲೆಯನ್ನು ಕಟ್ಟಿದ. ಫಸ್ಟ್ ಬಂದ ಅವನು ಎದ್ದೆ ಮೇಲೆ ಏನ್ ತೋರಿಸಿದೆ, ವರ್ಷಿಪ್, ನನ್ನನ್ನು ಇಲ್ಲಿಗೆ ಕರೆದಂತ ದೇವರು ನಾನು ವರ್ಷಿಪ್ ಮಾಡ್ತೇನೆ, ನನ್ನನ್ನು ಆನರ್ ಮಾಡಿದ ದೇವರನ್ನು ವರ್ಷಿಪ್ ಮಾಡ್ತೇನೆ, ಏನು ಇಲ್ಲದಂತ ಸ್ಥಿತಿಯಲ್ಲಿ ನನ್ನನ್ನು ಆತನು ಮೇಲೆ ಕಟ್ಟಿ ಘನಪಡಿಸಿದಂತ ದೇವರನ್ನು ನಾನೇನ್ ಮಾಡ್ತೇನೆ, ವರ್ಷಿಪ್ ಮಾಡ್ತೇನೆ, ನಾನು ದೇವರನ್ನು ಘನಪಡಿಸ್ತೇನೆ. ಇವತ್ತು ನಾನು ಈ ಸ್ಥಾನಕ್ಕೆ ಬರಲಿಕ್ಕೆ ಕಾರಣ ನನ್ನ ದೇವರಾಗಿದ್ದಾನೆ. ಅದೇ ಅಂದ್ರೆ ದೇವರು ಅಬ್ರಹಾಮನ ಅಕೌಂಟೆಂಟ್ ಆಗಿ ಡಸ್ ಮಾಡಿದ, ಅನ್ಯದಲ್ಲಿ ದೇವರು ಅವನನ್ನು ಕರೆದ, ಅಧಿಪೂರ್ಣ ಅಂದ್ರೆ ಬರುವಾಗ ದೇವರು ಅವನನ್ನು ಬ್ಲೆಸ್ ಮಾಡಿದ. ಯಾಕೆ? ಅವನು ದೇವರ ಮೇಲೆ ನಂಬಿಕೆಟ್ಟು ಬಂದ. 13 ಬಂದ ದೇವರು ದೇವರಿಗೆ ಕೊಟ್ಟು ಇದ್ದ ಸ್ಥಳದಿಂದ ಆತನ ಏನ್ ಮಾಡಿದ್ರೆ ಆತನು ನಂಬಿಕೆಯಿಂದ ಹೊರಟು ಬಂದ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ ದೇವರು ಅಬ್ರಹಾಮನ ಏನ್ ಮಾಡ್ದ, ಬ್ಲೆಸ್ ಮಾಡ್ದ. ಇವತ್ತು ದೇವರು ನಿನ್ನ ಕರೆದಾಗ ನೀನು ಫೇತ್ಫುಲ್ಲಿ ಆತನ ಮೇಲೆ ಆತನ ಪ್ರಾಮಿಸ್ ಮೇಲೆ ನಿಂತುಕೊಂಡು ಆತನ ದೃಷ್ಟಿಸಿ ನೀನು ಹೋಗುವಾಗ ದೇವರು ಎಲ್ಲ ಬೇಸನ್ನು ಬ್ಲೆಸ್ ಮಾಡ್ತಾನೆ, ದೇವರ ಮಾರ್ಗವನ್ನು ಬ್ಲೆಸ್ ಮಾಡ್ತಾನೆ.
ನಿನ್ನ ಮನೆ ದೇವರು ಬ್ಲೆಸ್ ಮಾಡ್ತಾನೆ, ನಿನ್ನ ಮನೆ ದೇವರು ಪ್ರೊಟೆಕ್ಟ್ ಮಾಡ್ತಾನೆ, ನಿನ್ನ ಮಕ್ಕಳು, ನಿನ್ನ ಫ್ಯಾಮಿಲಿ, ನಿನ್ನ ಮಾತ್ರ ಕೆಲಸ ಕಾಲಗಳು ದೇವರು ಬ್ಲೆಸ್ ಮಾಡ್ತಾನೆ. ದೇವರ ವಾಕ್ಯ ಇರ್ತದೆ, ಅಬ್ರಹಾಮನು ಬಹು ಐಶ್ವರ್ಯವಂತನಾದನು. ಈಗ ನಾವು ನೋಡ್ತೇವೆ ಅಬ್ರಹಾಮನ ಜೀವನ ನೋಡ್ತೇವೆ. ದೇವರ ವಾಕ್ಯ ಇರ್ತದೆ, ಯಾವ ಗುಂಡಿಂದ ನೀವು ತೋಡಲ್ಪಟ್ಟಿದ್ದೀರಿ? ನಾವು ಮುಂಚೆ ಎಲ್ಲಿದ್ದು? ಲೋಕದಲ್ಲಿದ್ದು, ಪಾಪದಲ್ಲಿ ಕೆಸಲಿದ್ದೀವಿ. ದೇವರ ಆ ಗುಂಡಿಂದ ನಾನು ಮೇಲೆ ಕೆತ್ತಿದ್ದ. ಕ್ರಿಸ್ತನ ಎಂಬ ಬಂಡೆಗಳೀಗ ನಮ್ಮನ್ನು ಇಟ್ಟಿದ್ದಾನೆ. ನೋಡಿ, ನಿಮ್ಮನ್ನು ಹೇಳ್ತದೆ ಯಾವ ಬಂಡೆಯಿಂದ ನೀವು ತೋಡಲ್ಪಟ್ಟಿದ್ದೀರಿ. ಈಗ ಕ್ರಿಸ್ತನ ಎಂಬ ಬಂಡೆ ಮೇಲೆ ನಿಂತಿದ್ವಿ, ಈಗ ನಮ್ಮ ಜರ್ನಿ ಆರಂಭವಾಗಿ ಫೇಕ್ ಜರ್ನಿ. ಈಗ ನಾವು ನೋಡುವ ಹಾಗೆ ನಡೆಯುವುದಲ್ಲ, ನಾವು ಫೇಕ್ ನಿಂದ ನಾವು ಜೀವಿಸ್ತೇವೆ, ನಾವು ನಂಬಿಕೆಯಿಂದ ಜೀವಿಸ್ತೇವೆ. ನಮ್ಮ ದೃಷ್ಟಿ ಎಲ್ಲಿ ಅಂತ ಹೇಳಿದ್ರೆ ಯೇಸುವಿನ ಮೇಲೆ. ಪ್ರಾಬ್ಲಮ್ಸ್ ಮೇಲೆ ನಮ್ಮ ದೃಷ್ಟಿ ಅಲ್ಲ, ಸಮಸ್ಯೆ ಮೇಲೆ ನಮ್ಮ ದೃಷ್ಟಿ ಅಲ್ಲ, ನಮ್ಮ ಚಾಲೆಂಜ್ ಮೇಲೆ ದೃಷ್ಟಿ ಅಲ್ಲ, ಮೌಂಟೇನ್ ಮೇಲೆ ನಮ್ಮ ದೃಷ್ಟಿ ಅಲ್ಲ. ನಮ್ಮ ದೃಷ್ಟಿ ಇರುವಂತದೀಗ ಯೇಸುವಿನ ಮೇಲೆ. ಯಾಕೆಂದ್ರೆ ನಮ್ಮ ಸಿಚುವೇಶನ್ ಆತನ ಚೇಂಜ್ ಮಾಡುವ ದೇವರಾಗಿದ್ದಾನೆ, ನಮ್ಮ ಪರಿಸ್ಥಿತಿಗಳನ್ನು ಚೇಂಜ್ ಮಾಡುವ ದೇವರಾತನಾಗಿದ್ದಾನೆ, ನಮ್ಮ ಪ್ರಾಬ್ಲಮ್ಸ್ ಅನ್ನು ಸಾಲ್ವ್ ಮಾಡುವ ದೇವರಾತನಾಗಿದ್ದಾನೆ, ನಮ್ಮನ್ನು ಸಮಸ್ಯೆಯಿಂದ ಹೊರಗೆ ತರುವ ಎಲ್ಚಡೆ ಆತನಾಗಿದ್ದಾನೆ, ಅಸಾಧ್ಯವಾದ ಸಾಧ್ಯ ಮಾಡುವ ದೇವರು ಆತನಾಗಿದ್ದಾನೆ. ಆದರೆ ನೀವು ಮುಂಚಡೆ ಮೇಲೆ ನಿಮ್ಮ ದೃಷ್ಟಿ ಯೇಸುವಿನ ಮೇಲೆ ಇರಲಿ. ಆಮೇಲೆ ಆತನನ್ನೇ ದೃಷ್ಟಿ ತೊರೆದಾಗ್ತಾರೆ, ಪ್ರಕಾಶ ಅಂತಾರೆ. ದೇವರಿಗೆ ಅಬ್ರಹಾಮನನ್ನು ಕರೆದ, ಅಬ್ರಹಾಮನ್ನು ಕರೆದ, ಅಬ್ರಹಾಮ ಫೇಟ್ಫುಲ್ ಆಗಿ ಹೊರಟು ಹೋದ ದೇವರಿಗೆ. ದೇವರು ಅವನನ್ನು ಬ್ಲೆಸ್ ಮಾಡಿದ, ಐಶ್ವರ್ಯ ಮಾಡ್ತಾನ. ಓದ್ಬಿಡಿ, ಅವನಿಗೆ ಪಶುಗಳು ಬೆಳ್ಳಿ ಬಂಗಾರ ಮೇಲೆ ಬರುತ್ತೆ. ಫಸ್ಟ್ ಅಬ್ರಹಾಮನು ಬಹು ಐಶ್ವರ್ಯವಂತನಾಗಿ, ದೇವರ ವಾಕ್ಯದೆ ಅಬ್ರಹಾಮನು ಬಹು ಎಂಬುದಾಗಿ ಹೇಳ್ತದೆ, ಐಶ್ವರ್ಯವಂತನಾಗಿ ನಿಮ್ಮದಾಗಿ ದೇವರ ವಾಕ್ಯದೆ. ದೇವರು ಕರೆದ ನಂತರ ನೀನು ಕ್ರ್ಯಾಕ್ ಆಗ್ತದ್ರೆ ದೇವರನ್ನು ಸುಮ್ಮನೆ ಬಿಡ್ತಾನ? ನೋ, ಆತನ ಬ್ಲೆಸ್ ಮಾಡಿ ಮಾಡ್ತಾನೆ. ಯಾಕೆಂದ್ರೆ ಆತನ ಫೇತ್ಫುಲ್ ದೇವರಾಗಿದ್ದಾನೆ, ಆತ ನಂಬಿಕೆ ಸಲ್ಲದ ದೇವರಾಗಿದ್ದಾನೆ. ಈಗ ದೇವರ ವಾಕ್ಯ ಅಬ್ರಹಾಮನು ಬಂದ, ಬಂದ ನಂತರ ನೋಡ್ತೇವೆ ದೇವರನ್ನು ಬ್ಲೆಸ್ ಮಾಡಿದ. ಬ್ಲೆಸ್ ಮಾಡಿದ್ರ ದೇವರನ್ನು ಮರೆಯಲಿಲ್ಲ. ಬೈಬಲ್ ನಲ್ಲಿ 7 times ನೋಡ್ತೇವೆ, 12 chapter 13 chapter ಅಲ್ಲಿ 7 times ಎದ್ದೆ ಬೇದು ನೋಡ್ತಿದ್ದೇವೆ ನಾವು. 12:4, 12:7, 13:4, 13:18 ವರ್ಷ ಇರ್ತದೆ. ಅಬ್ರಹಾಮನು ದೇವರಿಗೋಸ್ಕರ ಏನ್ ಮಾಡ್ತಂತೆ? ಎದ್ದೆ ಬೇದು ಕಟ್ಟ, ರಿಚರ್ಜ್ ಅಂತ ಮಾಡ್ಬಿಟ್ನ, ಪರಸ್ಪರ ದೇವರು ಮಾಡ್ಬಿಟ್ನ ಇಲ್ಲ. ಅದಕ್ಕೆ ಡೇವಿಡ್ ರಿಮೈಂಡ್ ಮಾಡ್ತಿದ್ದಾನೆ, ಬ್ಲೆಸ್ಡ್ ದ ಲಾರ್ಡ್ ಓ ಮೈ ಸೋಲ್, ಬ್ಲೆಸ್ಡ್ ದ ಲಾರ್ಡ್ ಓ ಮೈ ಸೋಲ್ ಅಂಡ್ ಫಾರ್ಗೆಟ್ ನಾಟ್ ಆಲ್ ಹಿಸ್ ಬೆನಿಫಿಟ್ಸ್. ನನ್ನ ಮನೆಯಲ್ಲಿ ಯಹೋವನನ್ನು ಕೊಂಡಾಡು, ನನ್ನ ಸರ್ವೇಂದ್ರಿಗೆ ಆತನ ಪವಿತ್ರ ನಾಮವನ್ನು ಕೀರ್ತಿಸಿರಿ. ಆತನು ಮಾಡಿದ ಉಪಕಾರಗಳನ್ನು ಮರೆಯಬೇಡ, ಯಾಕಂದ್ರೆ ಆತನು ನಿನ್ನೆಲ್ಲ ಅಪರಾಧಗಳನ್ನು ಕ್ಷಮಿಸಿದ್ದಾನೆ. ಆಮೆನ್. ನಿನ್ನ ಜೀವನ ನಾಶದಿಂದ ತಪ್ಪಿಸಿದ್ದಾನೆ, ನಿನ್ನೆಲ್ಲ ರೋಗಗಳನ್ನು ಗುಣಪಡಿಸಿದ್ದಾನೆ, ಪ್ರೀತಿ ಕೃಪೆಯ ಕಿರೀಟವನ್ನು ಸಿಂಧರಿಸಿದ್ದಾನೆ, ಅಲ್ಲಿಗೆ ಬರುವಂತೆ ನಿನಗೆ ಯೌವನ ಬರ ಮಾಡಿದ್ದಾನೆ. ಅಂತ ದೇವರನ್ನು ಮರೆಯಬೇಡ. ಇವತ್ತು ನೀನು ಎಲ್ಲಿಂದ ದೇವರು ಎಲ್ಲಿಗೆ ನಿನ್ನನ್ನು ತಂದಿದ್ದಾನೆ? ಇದು ದೇವರಿಂದ ಬಂದ. ಅದಕ್ಕೆ ದೇವರು ಮಾತಾಡ್ತಾರೆ, ಉದ್ಧಾರವು ಮೂಲದಿಂದಾಗ್ಲಿ ಪರ್ವದಿಂದಾಗ್ಲಿ ಅರಣ್ಯದಿಂದ ಬರುವುದಿಲ್ಲ, ಉದ್ಧಾರ ಬರುವಂತದ್ದು ದೇವರಿಂದ, ಸೃಷ್ಟಿಕರ್ತರಿಂದ. ಎಲ್ಲ ಒಳ್ಳೆಯ ದಾನಗಳು, ಕುಂದಿಲ್ಲದ ವರದಾನಗಳು ಬೆಳಕಿಗೆ ಮೂಲನಾದ ಪರಲೋಕದಿಂದ ನಮಗೆ ಅನುಗ್ರಹಿಸಲ್ಪಟ್ಟಿದೆ. James 1:17 ಎವ್ರಿ ಗುಡ್ ಅಂಡ್ ಪರ್ಫೆಕ್ಟ್ ಗಿಫ್ಟ್ ಕಮ್ಸ್ ಫ್ರಮ್ ಅಬೋವ್, ಪರಲೋಕದಿಂದ. ಎಲ್ಲ ಒಳ್ಳೆಯ ದಾನಗಳು, ಕುಂದಿಲ್ಲದ ವರದಾನಗಳು ಬೆಳಕಿಗೆ ಮೂಲನಾದ ಪರಲೋಕದಿಂದ ನಮ್ಗೇನಾಗಿದೆ? ಅನುಗ್ರಹಿಸಲ್ಪಟ್ಟಿದೆ. ಈಗ ಅಬ್ರಹಾಮನ ಸ್ಟೋರಿ ಜಸ್ಟ್ ಫಿನಿಶ್ ಮಾಡುವ ಮೊದಲು ಹೇಳ್ತೇನೆ. ಅಬ್ರಹಾಮನ ಬಂದ, ಬಂದ ನಂತರ ಅಬ್ರಹಾಮ ರಿಚ್ ಕೂಡ ಆದ, ದೇವರನ್ನು ವರ್ಷಿಪ್ ಮಾಡ್ದ. ಈಗ ಅಬ್ರಹಾಮನಿಗೆ ಸಮಥಿಂಗ್ ಏನೋ ಪ್ರಾಬ್ಲಮ್ ಇದೆ, ಕೊರತೆ ಇದೆ. ಅಬ್ರಹಾಮನ ದೇವರನ್ನು ಹೇಳ್ತೇನೆ, ಸ್ವಾಮಿ ನೀನು ನನಗೆ ಇಷ್ಟೆಲ್ಲ ಕೊಟ್ಟಿದ್ದೀ, ಬ್ಲೆಸ್ ಮಾಡಿದಿ, ನಾನು ರಿಚ್ ಆಗಿದ್ದೇನೆ, ನನಗೆ ಏನು ಕೂಡ ಕೊರತಿಲ್ಲ, ಆದ್ರೆ ನನಗಿರುವ ಸಮಸ್ಯೆ ಏನು? ನನಗೆ ಮಕ್ಕಳಿಲ್ಲ. ದೇವರು ಅಬ್ರಹಾಮನಿಗೆ ಹೇಳ್ತಿದ್ದಾನೆ, 13:15 ಓದ್ತೀನಿ. 15:5 Genesis 15:5 ಆಕಾಶದ ಕಡೆಗೆ ನೋಡು. ದೇವರ ಎಲ್ಲಿ ನೋಡ್ಬೇಕು? ನನಗೆ ಮಕ್ಕಳಿಲ್ಲ, ನಾನು ನೋಡಿದ ಅವನು ಬೆಳಿಗ್ಗೆ ದುಸಾರ ಅಲ್ವಾ. ದೇವರ ಹೇಳ್ತೇನೆ, ನೀನು ಸಾರಗಳನ್ನು ನೋಡ್ಬೇಡ, ನೀನು ನನ್ನನ್ನು ನೋಡು. ಗರ್ಭಫಲ ಯಾರ ಬಹುಮಣ? ಗರ್ಭಫಲ ಯಹೋವನ ಬಹುಮಾನ ಎಂದಾಗಿ ದೇವರ ವಾಕ್ಯ ಇರ್ತದೆ. ಏನೇ ಅಬ್ರಹಾಮ ರಿಚ್ ಆಗಿದ್ದಾನೆ, ಪ್ರಾಸ್ಪರ್ ಆಗಿದ್ದಾನೆ, ಬಿಸ್ನೆಸ್ ಪ್ರಾಸ್ಪರ್ ಆಗಿದೆ, ಎಲ್ಲ ಉಂಟು. ಆದ್ರೆ ಅಬ್ರಹಾಮಗೆ ಮಕ್ಕಳಿಲ್ಲ. ಅಬ್ರಹಾಮ ದೇವರು ಹೇಳ್ತಿದ್ದಾನೆ, ಎಲ್ಲ ನಿಮಗೆ ಕೊಟ್ಟಿದೆ, ಆದ್ರೆ ಮಕ್ಕಳಿಲ್ಲ. ಈಗ ದೇವರು ನಿಮಗೆ ಮಕ್ಕಳು ಬೇಕಲ್ಲ, ಬಾ ಹೊರಗೆ ಬಾ. ಹೊರಗೆ ಬಂದು ನಿನ್ನ ಕಣ್ಣೆತ್ತಿಯಲ್ಲಿ ನೋಡು, ನೀನು ಆಕಾಶಕ್ಕೆ ನೋಡು, ಆಕಾಶದ ಕಡೆಗೆ ನೋಡು, ನಕ್ಷತ್ರಗಳನ್ನು ಲೆಕ್ಕಿಸುವುದು ನಿನ್ನಿಂದ, ನಕ್ಷತ್ರಗಳನ್ನು ಲೆಕ್ಕಿಸುವುದು ನಿನ್ನಿಂದ, ನಿನ್ನಿಂದ
ಲೆಕ್ಕಿಸು. ನಿನ್ನ ಸಂತಾನವು ಅಷ್ಟಾಗುವುದು. ನಿನ್ನ ಸಂತಾನ ಅಷ್ಟಾಗುವುದು. ಅಬ್ರಹಾಮ ಮತ್ತು ಸಾರಾ ಆ ಟೈಮ್ನಲ್ಲಿ ಥಿಂಕ್ ಮಾಡಿದಾರ ಇಷ್ಟು ಸಂತಾನವಾಗಿ ಆಗ್ತದೆ ಎಂಬುದಾಗಿ. ಇವತ್ತು ಮಿಲಿಯನ್ ಮಿಲಿಯನ್ಸ್ ಮಿಲಿಯನ್ಸ್ ಜನರು ಅಬ್ರಹಾಮನನ್ನು ಪ್ರೇಸ್ ಮಾಡ್ತಿದ್ದಾರೆ. ಅಬ್ರಹಾಮನ ನಂಬಿಕೆ ಅದಕ್ಕೆ ದೇವರು ಅಬ್ರಹಾಮನ ನೋಡಲೇ ಇರ್ತಾರೆ. ಯಾರು ನೋಡ್ಬೇಕಂದ್ರೆ ಮೋಶೆಯನ್ನು ನೋಡ್ಲಿಕ್ಕಿಲ್ಲ, ಡೇವಿಡ್ ನೋಡ್ಲಿಕ್ಕಿಲ್ಲ, ದೇವರು ಅಬ್ರಹಾಮ ಮತ್ತು ಸಾರಾವನ್ನು ನೋಡಿದೆ ಎಂಬುದಾಗಿ ಅಂತಿದ್ದಾನೆ ದೇವರು. ಅವರನ್ನು ದೃಷ್ಟಿಸಿ ನೋಡಿರಿ. ನಿಮ್ಮ ಫೇತ್ಗೆ ಬುನಾದಿ ಅಬ್ರಹಾಮನ ಫೇತ್ ನನ್ನ ಎಕ್ಸಾಂಪಲ್. ಅಬ್ರಹಾಮನ ಫೇತ್ ನಮಗೆ ಮಾದರಿ ಆಗಿದೆ. ದೇವರು ಅಬ್ರಹಾಮ ಹೇಳಿ ಇಷ್ಟು ಸಂತಾನ ಕೊಡ್ತೇನೆ. ಅಬ್ರಹಾಮ ತಿಂಕ್ ಮಾಡಿದಾನ ನನ್ನಿಂದ ಇಷ್ಟು ಕಿಂಗ್ ಬರ್ತಿದ್ದಾರೆ, ನನ್ನಿಂದ ಇಷ್ಟು ಜನರೇಷನ್ ಇದೆ, ಇಷ್ಟು ಜೀವಿಷ್ಟ ಜನಾಂಗ ನನ್ನ ಮೂಲಕ ಬರ್ತದೆ ಎಂಬುದಾಗಿ. ಯಹೂದ್ಯರು ದೇವರು ಆರಿಸಿಕೊಂಡಂತ ಜನಾಂಗ, ದೇವರ ಜನಾಂಗ, ಯಾಜಕರು, ಇಸ್ರಾಯೇಲರು, ಜೀವಿಷ್ ಪೀಪಲ್ ಅಲ್ಲಿಂದ ಅವನಿಂದ ಬರ್ತದೆ ಎಂಬುದಾಗಿ ಅವನು ಥಿಂಕ್ ಮಾಡಿದಾನ, ಆಲೋಚನೆ ಮಾಡಿದಾನ, ಅವನು ಸಾರ ಆಲೋಚನೆ ಮಾಡಿದಾನ. ಹಣ್ಣಿಂದ ಬೀಜವನ್ನು ಕೌಂಟ್ ಮಾಡ್ಲಿಕ್ಕೆ ಆಗ್ತದಲ್ಲ, ಒಂದು ಫ್ರೂಟ್ ಅನ್ನು ತಂದ್ರೆ ಅದರೊಳಗಿದ್ದ ಸೀಡನ್ನು ಕಣ್ಣಿಂದ ನೋಡ್ಬೋದು. ಆ ಸೀಡನ್ ಹಾಕಿ ಮರಗಳಾಗಿ ಮರದ ಹಣ್ಣುಗಳನ್ನು ಕೌಂಟ್ ಮಾಡ್ಲಿಕ್ಕೆ ಆಗ್ತದ? ಹಾಗೆ ದೇವರು ಹೇಳ್ತಿದ್ದಾರೆ ನಿನ್ನ ಸಂತಾನ ಇಷ್ಟ ಆಗ್ತದೆ ಎಂಬುದಾಗಿ. ನಿಮಗೆ ಲೆಕ್ಕ ಮಾಡ್ಲಿಕ್ಕೆ ಸಾಧ್ಯ ಉಂಟಾ? ಇವತ್ತು ನಾನು ಹೇಳ್ತೇನೆ ನಮ್ಮ ದೇವರಾದನ ಹೆಸರೇ ಆಗಿದ್ದಾನೆ. ಆಮೇಲೆ ಅಸಾಧ್ಯವಾದದನ್ನು ಸಾಧ್ಯ ಮಾಡುವಂತ ದೇವರಾಗಿದ್ದಾನೆ. ಬೇಗ ವಾಕ್ಯ ನೋಡ್ಕೊಳ್ಳಿ, ಐಸಾಯಾ ಚಾಪ್ಟರ್ 40 ವರ್ಸ್ 12 ಟು 15 ನೋಡ್ಕೊಳ್ಳಿ. ಐಸಾಯಾ ಚಾಪ್ಟರ್ 40 ವರ್ಸ್ 12 ಟು 15. ಯಾವನು ಸಾಗರ ಸಮುದ್ರಗಳನ್ನು ಸೇನೆಯಿಂದ ಅಳತೆ ಮಾಡಿದನು? ಸಮುದ್ರವನ್ನು ಸಾಗರವನ್ನು ಅಳತೆ ಮಾಡಿದನು ಯಾರು? ಮೆಜರ್ಮೆಂಟ್ ಮಾಡಿದರೆ ಯಾರು ಮಲ್ಲಿಗೆ ಆಗ್ತದ? ಪಣಮೂರು ಬೀಚ್ ಹೋಗಿ ಮೆಜರ್ಮೆಂಟ್ ತೆಗ್ದು ಮಲ್ಲಿಗೆ ಆಗ್ತದೆ. ಸಮುದ್ರದ ಆ ಕಡೆ ತೆಗೆದಷ್ಟು ಮೆಜರ್ಮೆಂಟ್ ಲೆಂತ್ ಯಾರಿಗಾದ್ರೂ ಮೆಜರ್ಮೆಂಟ್ ಆಗ್ತದೆ? ಸಮುದ್ರದ ಆಳವನ್ನು ಸಾಗರವನ್ನು ಅಳತೆ ಮಾಡಿದವರು ಯಾರು? ಯಾವನು ಆಕಾಶ ಮಂಡಲದ ಪರಿಮಾಣವನ್ನು ಗೇಣಿನಿಂದ ನಿರ್ಣಯಿಸಿದ? ಯಾರು ಆಕಾಶದ ಪರಿಮಾಣ ಆಕಾಶವನ್ನು ಮಂಡಲವನ್ನು ನಿಲ್ಲಿಸಿದ್ದಾನೆ? ಮಾತಿನಿಂದ ನಕ್ಷತ್ರವನ್ನು ಅಲ್ಲಿ ನಿಲ್ಲಿಸಿದ್ದಾನೆ, ಹೆಸರು ಕರೆದಿದ್ದಾನೆ ಅಂತ ದೇವರು ಇವತ್ತು ನೀನು ವರ್ಷಿಪ್ ಮಾಡ್ತಿದ್ಯಾ? ಆಮೇಲೆ ಓದಿಕೊಳ್ಳಿ, ಭೂಲೋಕದ ಮಣ್ಣನ್ನೆಲ್ಲ ಕೊಳಕಕ್ಕೆ ತುಂಬಿದವನು ಯಾರು? ಬೆಟ್ಟಗಳನ್ನು ಚಾಸಿನಿಂದಲೂ ಗುಡ್ಡಗಳನ್ನು ತಕ್ಕಡಿಯಿಂದಲೂ ತೂಗಿದವನು ಯಾರು? ಯಹೋವನ ಆತ್ಮಕ್ಕೆ ಯಾವನು ವಿಧಿಯನ್ನು ನೇಮಿಸಿದನು? ಯಾವನು ಆಲೋಚನಾ ಕರ್ತನಾಗಿ ಆತನಿಗೆ ಉಪದೇಶಿಸಿದನು? ಆತನು ಯಾವ ಆಲೋಚನೆಯನ್ನು ಕೇಳಿದನು? ಯಾವನು ಆತನಿಗೆ ಬುದ್ಧಿ ಕಲಿಸಿ ಆತನನ್ನು ನ್ಯಾಯಮಾರ್ಗದಲ್ಲಿ ನಡೆಸಿದನು? ಯಾವನು ಆತನಿಗೆ ಜ್ಞಾನವನ್ನು ಬೋಧಿಸಿ ವಿವೇಕ ಮಾರ್ಗವನ್ನು ತೋರಿಸಿದನು? ಆತನ ಗಣನೆಯಲ್ಲಿ ಜನಾಂಗಗಳು ಕಪಿಲೆ ಎಂದಿರುವ ತುಂತುರಿನಂತೆಯೋ? ಆತನ ದೃಷ್ಟಿಯಲ್ಲಿ ಜನಾಂಗಗಳು ಇಡೀ ಕೋಳಿಯಲ್ಲಿರುವ ಜನಾಂಗಗಳು ದೇವರ ದೃಷ್ಟಿಯಲ್ಲಿ ಏನಂತೆ? ಕಪಿಲೆಯಲ್ಲಿರುವ ತುಂತುರಿನ ನೀರು. ಕಪಿಲನ್ನು ದೊಡ್ಡ ತುಟ್ಟಿ, ದೊಡ್ಡ ಟ್ಯಾಂಕ್ನಲ್ಲಿ, ದೊಡ್ಡ ಟ್ಯಾಂಕ್ನಲ್ಲಿ ಕಪಿಲಂತಿರುವ ತುಂತುರದ್ರೆ ಒಂದು ಅಡಿ ನೀರು, ಇಷ್ಟೇ ಡ್ರಾಪ್ ನೀರು ಇಡೀ ಜನಾಂಗ. ಅದು ಇವತ್ತು ನಾವು ಚರ್ಚಟಕ್ಕೆ ಆಗುವುದು ನೋಡ್ತೇವೆ, ಸುವಾರ್ತೆಗೆ ಅಡ್ಡ ಆಗುವುದು ನೋಡ್ತೇವೆ. ಆದ್ರೆ ಇದೆಲ್ಲ ನೋಡುವಂತ ಸಂಗತಿ ಒಂದು ದಿನ ಸ್ಟಾಪ್ ಆಗ್ತದೆ, ಚೇಂಜ್ ಆಗ್ತದೆ, ಗಾಸ್ಪಲ್ ಪ್ರೀಚ್ ಆಗಿ ಆಗ್ತದೆ. ಯಾಕೆ? ಯಾರು ಕೂಡ ಗಾಸ್ಪಲ್ ವಿರೋಧಿಸಲಿಕ್ಕೆ ಆಗುವುದಿಲ್ಲ. ದೇವರು ಇಡೀ ಜನಾಂಗ, ದೇವರು ಇಡೀ ಜನಾಂಗ, ಇಡೀ ಜನಾಂಗದಲ್ಲಿ ಹೇಳ್ತಾರೆ ನನ್ನ ದೃಷ್ಟಿಯಲ್ಲಿ ಟ್ಯಾಂಕ್ ತುಂತುರು ಅಡಿಯಾಗಿ ನೀರಿನಾಗೆ ಅಂತ ದೇವರು ಇವತ್ತು ನಮ್ಮ ಮಾತದಲ್ಲಿ ಇದ್ದಾನೆ. ಆಮೇಲೆ ಅಂತ ದೇವರು ಇವತ್ತು ನಮ್ಮ ಮಾತದಲ್ಲಿ ಆತನು ಇದ್ದಾನೆ. ಅಂತ ದೇವರು ವರ್ಷಿಪ್ ಮಾಡ್ತಿದ್ದೇವೆ. ಸಮುದ್ರಕ್ಕೆ ಗೇರಳಾಗಿದ್ದಂತ ದೇವರು, ಸೂರ್ಯ ಚಂದ್ರನು ಫಿಕ್ಸ್ ಮಾಡಿ ನಿಲ್ಲಿಸಿದಂತ ದೇವರನ್ನು ನಾವಿವತ್ತು ವರ್ಷಿಪ್ ಮಾಡ್ತಿದ್ದೇವೆ. ಆದರೆ ಇವತ್ತು ನಮಗೆ ಭಯದ ನಮ್ಮ ಫ್ಯೂಚರ್ ದೇವರ ಹಸ್ತದಲ್ಲಿಟ್ಟು ಇಗೋ ನಾನು ನಾನೇ ಚಿತ್ರಿಸಿದ್ದೇನೆ. ನೀನು ಭಯಪಡಬೇಡ, ನಿನ್ನ ಫ್ಯೂಚರ್ಗೋಸ್ಕರ, ನಿನ್ನ ಫ್ಯಾಮಿಲಿಗೋಸ್ಕರ ನೀನು ಭಯಪಡಬೇಡ. ಆದರೆ ಎಲ್ಸಡೆ ಆಗಿದ್ದಾನೆ. ಅಬ್ರಹಾಮನನ್ನು ಕರೆದ ದೇವರು, ಎಂತ ದೇವರನ್ನು ನಂಬಿದ ದೇವರು, ಆ ಅಬ್ರಹಾಮನ ದೇವರು ಯಾವ ರೀತಿಯಲ್ಲಿ ನಂಬಿದ ಅಂತ ಹೇಳಿದ್ರೆ ಆತನ ಎಲ್ಸಡೆ ಆಗಿದ್ದಾನೆ. ಎಲ್ಸಡೆ ಮೀನ್ಸ್ ಆಲ್ ಮೈಟಿ. ಆತನಿಗೆ ಅಸಾಧ್ಯವಾದದ್ದೇ ಇಲ್ಲ. ಆತನು ಸರ್ವಶಕ್ತನಾದ ದೇವರಾಗಿದ್ದಾನೆ. ಸಾರನು ಥಿಂಕ್ ಮಾಡಲಿಲ್ಲ, ನಾನು ಇಷ್ಟು ಮಿಲಿಯನ್ ಜನರಿಗೆ ನಾನು ತಾಯಿ ಆಗ್ತೇನ? ಇಷ್ಟು ಭೂಲೋಕದಲ್ಲಿ ಇಷ್ಟು ಮಿಲಿಯನ್ ಜನರಿಗೆ ತಾಯಿಯಾಗಲಿಕ್ಕೆ ಸಾಧ್ಯವ? ಇದು ಸಾಧ್ಯವ? ಇದು ಸಾಧ್ಯವ? ಮನೆಯಲ್ಲಿ ಕೂಡ ಅದನ್ನು ಹೇಳಿದ್ರು ಸಾಧ್ಯ. ಒಂದು ದಿವಸ ದೇವರು ದೂತ ಬಂದ ಹೇಳ್ತಾನೆ, ಮನೆಯಲ್ಲೇ ನೀನು ಮಗನಿಗೆ ಏನ್ ಮಾಡ್ತೀನಿ, ನೀನು ಜನ್ಮ ಕೊಡ್ತಿ. ಮನೆಯಲ್ಲಿ ನಾನು ಪುರುಷನ ಅರ್ಥಗಳು ಹೇಗೆ ಸಾಧ್ಯ? ದೇವರಿಗೆಲ್ಲ ಸಾಧ್ಯ. ಆಮೇಲೆ ದೇವರಿಗೆಲ್ಲ ಸಾಧ್ಯ. ದೇವರಿಗೆ ಅಸಾಧ್ಯವಾದದ್ದು ಯಾವುದಿಲ್ಲ. ಅಬ್ರಹಾಮನ ದೇವರು ಕರೆದ, ಅಬ್ರಹಾಮನ ರಿಚ್ ಆದ, ಅಬ್ರಹಾಮನಿಗೆ ಮಕ್ಕಳ
ಸಾರಳಿಗೆ 90 ವರ್ಷ. ಸಾರಳ ಗರ್ಭನಾಗಿದೆ, ನಿಂತು ಹೋಗಿದೆ, ಅಬ್ರಹಾಮನಿಗೆ ಮೃತು ಪ್ರಾಯವಾಗಿದೆ, ಅಬ್ರಹಾಮನ ಶರೀರಕ್ಕೆ ಪ್ರಾಯವಾಗಿದೆ. ಮೆಡಿಕಲ್ ಪ್ರಕಾರ ಯಾವ ರೀತಿಯಲ್ಲಿ ಮಕ್ಕಳಾಗಲಿಕ್ಕೆ ಸಾಧ್ಯವಿಲ್ಲ, ಆದ್ರೆ ಅಬ್ರಹಾಮನು ಅಸಾಧ್ಯವನ್ನು ಸಾಧ್ಯ ಮಾಡಲು ದೇವರನ್ನು ದೃಷ್ಟಿಸಿದ. ಆಮೇಲೆ ಕರೆದಂತ ದೇವರನ್ನು ನಂಬಿದ, ಕರೆದ ದೇವರು ನಂಬಿಗಸ್ತನಾಗಿದೆ. ಆದ್ರೆ ನಿಮ್ಮನ್ನು ನಾನೇ ಆಗ್ತೀನಿ, ನಿನ್ನ ಪ್ರಾರ್ಥನೆಗೋಸ್ಕರ ದೇವರ ಮೇಲೆ ನಂಬಿಕೆಡು, ನಿನ್ನ ಅದ್ಭುತಕ್ಕೋಸ್ಕರ ಮೇಲ್ಕೋಸ್ಕರ ದೇವರ ಮೇಲೆ ನಂಬಿಕೆಡು. ನಿನ್ನ ಗಂಡನ ಲೈಫ್ ಚೇಂಜ್ ಆಗ್ಬೇಕಾ, ನಿನ್ನ ಮಕ್ಕಳ ಲೈಫ್ ಚೇಂಜ್ ಆಗ್ಬೇಕಾ, ಐ ಫೇತ್ ಇನ್ ಗಾಡ್, ಹಿ ಇಸ್ ಆಲ್ ಮೈಟಿ. ಆತನಿಗೆಲ್ಲವನ್ನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಈಗ ದೇವರು ಹೇಳ್ತದೆ 22ನೇ ಅಧ್ಯಾಯಕ್ಕೆ ಬರುವಾಗ ದೇವರು ಅಬ್ರಹಾಮನಿಗೆ ಮಗನನ್ನು ಕೊಟ್ಟ. ಮಗನನ್ನು ಕೊಟ್ಟ ನಂತರ ಮಗನ 16 ವರ್ಷದ ಯಂಗ್ ಬಾಯ್, ಯವನಸ್ಥ ಹುಡುಗ, 16 ವರ್ಷದ ಯವನಸ್ಥ ಹುಡುಗನನ್ನು ದೇವರು ಹೇಳ್ತಿದ್ದಾನೆ, ನೀನ್ ಮಾಡ್ಬೇಕೀಗ ನನಗೆ ಅದನ್ನು ಯಜ್ಞವಾಗಿ ಕೊಡ್ಬೇಕು. ದೇವರಿಗೆ ಯಜ್ಞ ಬೇಕ ನಮ್ಮ ದೇವರಿಗೆ? ನಮ್ಮ ದೇವರಿಗೆ ಯಜ್ಞ ಬೇಡ, ಆತನ ಯಜ್ಞವಾಗಿದ್ದಾನೆ. ಆಮೇಲೆ ಆತನೇ ಪಾಪ ಪರಿಹಾರಕ್ಕಾಗಿದ್ದಾನೆ, ಲೋಕದ ಪಾಪಗಳನ್ನು ಆತನು ನಿವಾರಣ ಯಜ್ಞದ ಗುರಿಯಾಗಿದ್ದಾನೆ. ಅಬ್ರಹಾಮನನ್ನು ಟೆಸ್ಟ್ ಮಾಡಿದ ದೇವರು, ನಾನು ಇಷ್ಟೆಲ್ಲ ಅಬ್ರಹಾಮನಿಗೆ ಕೊಟ್ಟೆ, ನಾನು ಅಬ್ರಹಾಮನಿಗೆ ಕೊಟ್ಟೆ ಮಗನನ್ನು ಕೊಟ್ಟೆ, ಸಂತತಿಯನ್ನು ಕೊಟ್ಟೆ, ನಾನು ಅಬ್ರಹಾಮನಿಗೆ ಹಣವನ್ನು ಕೊಟ್ಟೆ, ಐಶ್ವರ್ಯವನ್ನು ಕೊಟ್ಟೆ, ನಾನು ಎಲ್ಲವನ್ನು ಕೊಟ್ಟೆ, ಅವನ ಹೃದಯದ ಡಿಸೈರ್ ಅನ್ನು ಫುಲ್ಫಿಲ್ ಮಾಡಿದೆ. ಈಗ ಅಬ್ರಹಾಮನನ್ನು ಟೆಸ್ಟ್ ಮಾಡ್ತಾನ, ನನಗೆ ಭಕ್ತಿಯಿಂದ ಜೀವಿಸಿದೆ ಎಂಬುದಾಗಿ ಅಬ್ರಹಾಮನನ್ನು ಟೆಸ್ಟ್ ಮಾಡ್ದ. ದೇವರು ಅಬ್ರಹಾಮನಿಗೆ, ಈಗ ನೀನ್ ಏನ್ ಮಾಡ್ಬೇಕು, ನಿನ್ನ ಮಗನನ್ನು ತೆಗೆದುಕೊಂಡು ನಾನು ತೋರಿಸುವಂತ ದೇಶಕ್ಕೆ, ಎಲ್ಲರೂ ಮೋರಿಯ ಬೆಟ್ಟಕ್ಕೆ ಹೋಗಿ ನೀನು ಮಗನನ್ನು ಏನ್ ಮಾಡ್ಬೇಕು, ಯಜ್ಞ ಮಾಡ್ಬೇಕು. ಇದು ಅಬ್ರಹಾಮನಿಗೆ ಡೈಜೆಸ್ಟ್ ಮಾಡ್ಲಿಕ್ಕಾಗಿಲ್ಲ. ಆಗ್ತದ ಏನ್ ಬೇಕಿದ್ರು ಕೊಡ್ಲಿಕ್ಕೆ ಅಬ್ರಹಾಮ ರೆಡಿದ್ದಾನೆ, 10,000 ಎತ್ತುಗಳನ್ನು ಕೊಡ್ಲಿಕ್ಕೆ ರೆಡಿದ್ದಾನೆ, ಕ್ಯಾಮಲನ್ನು ಕೊಡ್ಲಿಕ್ಕಿದ್ದಾನೆ, ಗೋಲ್ಡ್ ಸಿಲ್ವರ್ ಏನ್ ಬೇಕಿದ್ರೆ ಕೇಳಿ ಅಬ್ರಹಾಮನ ಕೊಡ್ಲಿಕ್ಕೆ ರೆಡಿ ಇದ್ದಾನೆ. ಯಾಕಂದ್ರೆ ಅಬ್ರಹಾಮ ರಿಚ್, ಅಬ್ರಹಾಮ ಏನಾಗಿದೆ, ರಿಚ್ ಆಗಿದ್ದಾನೆ. ಅವನದ್ದು ವಿಸ್ತಾರವಾದ ಜಾಗ ಇತ್ತು, ಎಲ್ಲ ಇತ್ತು, ಲ್ಯಾಂಡ್ ಇತ್ತು, ವಿಸ್ತಾರವಾದ ಲ್ಯಾಂಡ್ ಇತ್ತು. ದೇವರು ಲ್ಯಾಂಡ್ ಅನ್ನು ಕೂಡ ಕೊಟ್ಟ ಅಬ್ರಹಾಮನಿಗೆ, ಮಕ್ಕಳನ್ನು ಮಾತ್ರ, ಸಂತಾನಿ ಮಾತ್ರಲ್ಲ, ದೊಡ್ಡ ಲ್ಯಾಂಡ್ ಅನ್ನು ಕೂಡ ಕೊಟ್ಟ. ಜೆನೆಸಿಸ್ 13:14 ಓದ್ಕೊಳ್ಳಿ, ಜೆನೆಸಿಸ್ ಚಾಪ್ಟರ್ 13:14. ಯೆಹೋವನು ಅಬ್ರಹಾಮನನ್ನು ಬಿಟ್ಟು ಬೇರೆಯಾದ ನಂತರ ಯೆಹೋವನು ಅಬ್ರಹಾಮನಿಗೆ, ನೀನಿರುವ ಸ್ಥಳದಿಂದ ದಕ್ಷಿಣೋತ್ತರ ಪೂರ್ವ ಪಶ್ಚಿಮಗಳಿಗೆ ಕಣ್ಣೆತ್ತಿ ನೋಡು. ಕಣ್ಣೆತ್ತಿ ನೋಡು ಹೇಳ್ತಾರೆ ದೇವರಿಗೆ, ಕಣ್ಣೆತ್ತಿ ನೋಡುದ್ರಲ್ಲಿ ಬ್ಲೆಸ್ಸಿಂಗ್ ಇದೆ. ಆಮೇನ್. ನಿನ್ನ ದೃಷ್ಟಿಯನ್ನು ದೇವರ ಮೇಲೆ ಒಂದು ಬ್ಲೆಸ್ಸಿಂಗ್ ಇದೆ. ಇಲ್ಲಿ ಕೆಳಗೆ ನೋಡಿದ್ರೆ, ಹಲೋ, ಕೆಳಗೆ ನೋಡುವಂತ ಪ್ರಾಣಿ ಒಂದೇ ಪ್ರಾಣಿ ಜೀವ ಮಾಡುದಿಲ್ಲ, ಅಂದಿ ಕೆಳಗಡೆ ನೋಡುದು, ಹಲೋ ಅಂದಿ, ಅದು ಮಟನ್ ಮಾಡಲಿಕ್ಕೆ ಕೊಂಡೋಗೋದು ಮಾತ್ರ ಮೇಲೆ ನೋಡುದು, ಹೀಗೆ ಕೊಂಡೋಗುದಲ್ಲ ಲೈಫ್ ನಲ್ಲಿ ಒಂದೇ ಸಮ ಸಾಯಿಲಿಕ್ಕೆ ಬರೋದು ಮಾತ್ರ ಮೇಲೆ ನೋಡ್ತಾರೆ. ಆದ್ರೆ ಒಂದು ವಿಶ್ವಾಸಿಗಳು ನಾವು ನೋಡಬೇಕಾದ್ರೆ ಎಲ್ಲಿ ಅಂತ ಹೇಳಿದ್ರೆ ದೇವರ ಮೇಲೆ ದೃಷ್ಟಿ ಇಡಬೇಕು. ಎವ್ರಿ ಟೈಮ್ ನಮ್ಮ ಸಪ್ಲೈ ಅಲ್ಲಿಂದ ಬರ್ತದೆ. ದಾವಿದ ಹೇಳ್ತಾನೆ Psalms 121:1 ನಲ್ಲಿ, ನಾನು ಕಣ್ಣೆತ್ತಿ ಪರ್ವತವನ್ನು, ಐ ವಿಲ್ ಲಿಫ್ಟ್ ಮೈ ಐಸ್ ಟು ದ ಮೌಂಟೇನ್, ನಾನು ಕಣ್ಣೆತ್ತಿ ಪರ್ವತವನ್ನು ನೋಡ್ತೇನೆ. ಕೀರ್ತನೆ 123:1 ಓದ್ಕೊಳ್ಳಿ, ನಾನು ಮತ್ತೆ ಬರ್ತೇನೆ. Psalms 123:1 ಪರಲೋಕದಲ್ಲಿ ಆಸೀನನಾಗಿರುವ ಆತನೇ, ನನ್ನ ಕಣ್ಣುಗಳನ್ನು ನಿನ್ನ ಕಡೆಗೆ ಎತ್ತಿದ್ದೇನೆ. ಪರಲೋಕದಲ್ಲಿ ಆಸೀನನಾಗಿರುವ ಆತನೇ, ನನ್ನ ಕಣ್ಣುಗಳನ್ನು ಎಲ್ಲಿ ನೋಡಬೇಕು, ನಾನು ನಿನ್ನ ಕಡೆಗೆ ನೋಡ್ತೇನೆ. ಇವತ್ತು ನಿನ್ನ ಕಣ್ಣುಗಳು ದೇವರ ಮೇಲೆ ಇರಲಿ, ಮನುಷ್ಯರ ಮೇಲೆ ಬೇಡ, ಲೋಕದ ಮೇಲೆ ಇಡಬೇಡ. ಅದು ಟೆಂಪರರಿ ಹೆಲ್ಪ್, 1 day 2 day 3 days ಹೆಲ್ಪ್ ಸಿಗ್ಬಹುದು. ಆದ್ರೆ ನಿನ್ನ ಕಣ್ಣು ಪರಲೋಕದಲ್ಲಿರುವ ದೇವರನ್ನು ದೃಷ್ಟಿಸಿದ್ರೆ ಎವ್ರಿ ಡೇ ನಿಮಗೆ ದೇವರು ಸಪ್ಲೈ ಮಾಡ್ತಾರೆ, ಎವ್ರಿ ಡೇ ದೇವರಿಗೆ ಸಹಾಯ ಮಾಡ್ತಾರೆ, ಎವ್ರಿ ಡೇ ನಿಮಗೆ ಹೆಲ್ಪ್ ಮಾಡ್ತಾರೆ, ಎವ್ರಿ ಡೇ ನಿಮಗೆ ಪ್ರೊಟೆಕ್ಷನ್ ಮಾಡ್ತದೆ, ಎವ್ರಿ ಡೇ ದೇವರಿಗೆ ಏನ್ ಮಾಡ್ತಾರೆ, ನಿನ್ನನ್ನು ಗೌರವಿಸ್ತಾನೆ, ನಿನ್ನನ್ನು ಘನಪಡಿಸ್ತಾನೆ. ಅದಕ್ಕೆ ನೋಡಿದ್ರೆ ಮೈ ಗಾಡ್ ಶಾಲ್ ಸಪ್ಲೈ ಆಲ್ ಮೈ ನೀಡ್. ಈಗ ದೇವರು ಅವರನ್ನು ಹೇಳ್ತಾರೆ, ನಿನ್ನ ಕಣ್ಣೆತ್ತಿ ಪೂರ್ವ ದಕ್ಷಿಣ ಉತ್ತರಕ್ಕೆ ನಿನ್ ನೋಡು, ಈ ಲ್ಯಾಂಡ್ ಅನ್ನು ನಿಮಗೆ ನಾನು ಕೊಡ್ತೇನೆ. ಆಮೇಲೆ ಈ ಲ್ಯಾಂಡ್ ಕೊಡ್ತಾರೆ. ದೇವರು ಅಬ್ರಹಾಮ ಹೇಳ್ತಾರೆ, ನಿನ್ನ ಕಣ್ಣೆತ್ತಿ ನೋಡು. ಅಬ್ರಹಾಮ ಬಂದ ಹೊರಗೆ ಬಂದಂತ ದೇವರು ಹೇಳ್ತಾನೆ, ನೀನು ಮೋರಿಯ ಬೆಟ್ಟಕ್ಕೆ ನಿನ್ನ ಮಗನನ್ನು ಕೊಡ್ಬೇಕಂತ ಹೇಳುವಾಗ ನಮ್ಗೆ ಬಹಳ ಕಷ್ಟ ಅಲ್ವಾ. ನಾವು ಕ್ವಶನ್ ಮಾಡ್ತೇವೆ, ಇದು ರಾಂಗ್ ರೆವಲೇಷನ್, ಇದು ನಾನು ಕೇಳಿದ ಸ್ವರ ಚೇಂಜ್ ಆಗಿರ್ಬೋದು ಅಲ್ವಾ. ಅಮೆರಿಕಕ್ಕೆ ಹೋಗ್ಲಿಕ್ಕೆಲ್ಲ ರೆಡಿ, ಇದು ದೇವರೇ ಮಾತಾಡ 100% ಅಲ್ವಾ. ಅಮೆರಿಕಕ್ಕೆ ಇನ್ವಿಟೇಷನ್ ಬಂದ್ರೆ ಎಲ್ಲ ನಾವು ಕಾರ್ ಗಿಫ್ಟ್ ಕೊಟ್ರೆ ಯಾರಾದ್ರೂ ಬಂದು ಸುಧೀರ್ ಬದ್ರು ಬಂದು ಹೇಳ್ತಾರೆ, ಇದು ಕಾರ್ ನಿಮ್ಗೆ ಗಿಫ್ಟ್ ತೆಗೆದುಕೊಳ್ಳಿ. ಓ ಪ್ರೇಯರ್ ಪ್ರೇಯಿಸಲ್ಲ, ಪ್ರೇಯರ್ ಮಾಡ್ತಿದ್ದೆ ನಾನು ಕೂಡ ಅಲ್ವಾ. ನನ್ನ ಹತ್ರ ಬಂದು ಕಾರ್ ಕೇಳಿದ್ರು ಅವರು, ದೇವರು ನಿಮ್ಗೆ ನಿಮ್ಮ ಕಾರ್ ಕೊಡ್ಲಿಕ್ಕೆ ಹೇಳಿದ್ರು ಅಂತ ಹೇಳಿದ್ರೆ
ಹಲೋ. ಈಗ ಅಬ್ರಹಾಮನು ದೇವರ ಸ್ವರವನ್ನು ಕೇಳಿಕೊಂಡು ಮೋರೆ ಬೆಟ್ಟಕ್ಕೆ ಹೋಗ್ತಿದ್ದಾನೆ. ಎಷ್ಟು ದಿವಸ ಪ್ರಯಾಣ? 3 ಡೇಸ್. ಯಾಕೆ ದೇವರು 3 ಡೇಸ್ ಅವರಿಗೆ ಕೊಟ್ಟ ಟೈಮ್ ಕೊಟ್ಟ? ಅಬ್ರಹಾಮನಿಗೆ ಅಲ್ಲಿ ಕೊಡ್ಬೋದಲ್ಲ, ಮಗನನ್ನು ಬಲಿ ಕೊಡಿ ಎಲ್ಲಿ ಅಂತ ಹೇಳು, ಯಜ್ಞ ವೇದಿಕೆ ಬಲಿ ಕೊಡ್ಬೋದು. ದೇವರು ಯಾಕೆ 3 ಡೇಸ್ ಹೇಳ್ತಿದ್ದಾನೆ? 3 ಡೇಸ್ ಜರ್ನಿ, 3 ಡೇಸ್ ಅಬ್ರಹಾಮನಿಗೆ ಡಿಸಿಷನ್ ಚೇಂಜ್ ಮಾಡ್ಬೋದು. 3 ಡೇಸ್ ಜರ್ನಿ ಅಬ್ರಹಾಮ ಏನ್ ಮಾಡುದು? ಹಿಂದೆ ಹೋಗ್ಬೋದಿತ್ತು ಮಗನಿಗೆ ಕೊಡು ಬೇಗ. 16 ವರ್ಷದ ಮಗ ನನ್ನೊಟ್ಟಿಗೆ ಬೆಳೆದಿದ್ದಾನೆ. ಐಸಾಕ್ ಮೀನ್ಸ್ ಏನಂದ್ರೆ ನಗು ಎಂಬುದಾಗಿ, ಲಾಫ್. ಇಷ್ಟು ನಗರದಿಂದ ಸಂತೋಷದಿದ್ದಂತ ನನ್ನ ಮಗನನ್ನು ಹೇಗೆ ಬಲಿ ಕೊಡ್ಲಿಕ್ಕೆ ಆಗ್ತದೆ ನನ್ನ ಕೈಯಿಂದ? ನಾನು ಮತ್ತೆ ಪ್ರಾಮಿಸ್ ಕೊಡುಂಟು ಇವನ ಮೇಲೆ, ಇವನ ಮೂಲಕ ಪೂರ್ವಕೊಂಡು ನಾನು ಏನ್ ಮಾಡ್ತೇನೆ? ಬ್ಲೆಸ್ ಮಾಡ್ತೇನೆ. ಸಂತೆ ಜನರ ಶ್ರೀಮನ ಮೂಲಕ ಬರಬೇಕು, ಹೇಗೆ ಸಾಧ್ಯ? ದೇವರೇ, ನೀನ್ ಹೇಳಿದ್ದೆ ನನಗೆ ಮಗನ ಕೊಡ್ತೇನೆ, ಅವನ ಮೂಲಕ ಸಂತಾನ ಕೊಡ್ತೇನೆ ಅಂದ್ರೆ ಈಗ ಇದೇ ಮಗ ನೀನು ಕೀರ್ತಿ ಮೇಲೆ ಹೇಳುವಾಗ ಅಬ್ರಹಾಮ ಏನ್ ಮಾಡಿದ? 3 ಡೇಸ್ ಅವನಿಗೆ ಟೈಮ್ ಇತ್ತು ಡಿಸಿಷನ್ ಚೇಂಜ್ ಮಾಡಿ. ದೇವರು ಟೆಸ್ಟ್ ಮಾಡಿದ 3 ಡೇಸ್. ಅಬ್ರಹಾಮ ನಿಂದೆ ಹೋಗ್ತಾರೆ ನೋಡುವ, ನನಗಿಂತ ಜಾಸ್ತಿ ಮಗನನ್ನು ಅವನ ಪ್ರೀತಿ ಮಾಡ್ತಾನ, ನನಗಿಂತ ಜಾಸ್ತಿ. ಅದಕ್ಕೆ ಪೇದ ಕರೆದ, ಇವು ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಪ್ರೀತಿ ಮಾಡ್ತೀಯ? ದೇವರು ಅಬ್ರಹಾಮನನ್ನು ಟೆಸ್ಟ್ ಮಾಡ್ದ. ಆದ್ರೆ ಅಬ್ರಹಾಮನ ಫೇತ್ ಹೇಗಿತ್ತಂದ್ರೆ, ರೋಮನ್ಸ್ 4:17 ಅಂದ್ರೆ ದೇವರು ಇಲ್ಲದನ್ನು ಇರುವುದಾಗಿ ಕರೆಯುವ ದೇವರಾಗಿದ್ದಾನೆ. ಆಮೇಲೆ ದೇವರು ಸತ್ತವನ್ನು ಬದುಕಿಸುವ ದೇವರಾಗಿದ್ದಾನೆ, ಇಲ್ಲದನ್ನು ಇರುವುದಾಗಿ ಕರೆಯುವ ಆ ದೇವರಾತನಾಗಿದ್ದಾನೆ, ಇಲ್ಲದನ್ನು ಉಂಟು ಮಾಡುವ ದೇವರಾಗಿದ್ದಾನೆ, ಆತನು ಸೃಷ್ಟಿಕರ್ತನಾಗಿದ್ದಾನೆ, ಆತನು ಸತ್ತವನ್ನು ಬದುಕಿಸುವ ದೇವರಾಗಿದ್ದಾನೆ, ಆತನು ಎಲ್ಲಾಗಿದ್ದಾನೆ, ಆತನು ಈ ಮಗನನ್ನು ನಾನು ಸ್ಯಾಕ್ರಿಫೈಸ್ ಮಾಡಿದ್ರು ಕೂಡ ಅಲ್ಲಿ ಆತನು ಜೀವದಿಂದ ತೆಗೆಸ್ತಾನೆ, ಅವನು ಜೀವ ಕೊಡ್ತಾನೆ, ತಿರುಗಿ ಅವನಿಗೆ ಜೀವ ಕೊಡ್ತಾನೆ. ಇಲ್ಲದನ್ನು ಇರಿದಾಗಿ ಕರೆಯುವ ದೇವರಾಗಿದ್ದಾನೆ, ಸತ್ತವನ್ನು ಬದುಕಿಸುವ ದೇವರೇ ಆಗಿದ್ದಾನೆ ಎಂಬುದಾಗಿ ಅವನು ನಂಬಿಕೆಯಿಂದ ಹೊರಟ. 3 ಡೇಸ್ ಆಯ್ತು. 3 ಡೇಸ್ ಜರ್ನಿ ಅಬ್ರಹಾಮ್ಗೆ ಬಹಳ ಪೇನ್ಫುಲ್ ಜರ್ನಿ. ನೈಟ್ ಬರುವಾಗ ಅವನೊಟ್ಟಿಗಿದ್ದ ಕೆಲಸರೆಲ್ಲ ಮಲಗ್ತಾರೆ. ಐಸಕ್ ಮಲಗಿದ್ದ ನಮ್ಗೆ ಗೊತ್ತಿಲ್ಲ ಪಾಪ, ಅವನಿಗೆ ಗೊತ್ತಿಲ್ಲ ನಾನೇ ಯಜ್ಞವಾಗಿ ಎಂಬುದಾಗಿ. ಅವನು ತಂದಿಗೆ ಕೇಳ್ತಾನೆ, ಬೆಂಕಿ ಉಂಟು, ಕಟ್ಟಿಗೆ ಉಂಟು, ಕುರಿ ಇಲ್ಲಿ ಉಂಟು ಯಜ್ಞಕ್ಕೆ. ಡ್ಯಾಡಿ ಹೇಗೆ ಉಂಟು ಕುರಿಯಲ್ಲಿ ಉಂಟು? ತಂದೆ ಎಂಬುದಾಗಿ ಕೇಳುವಾಗ ತಂದೆ ನಿನ್ನಲ್ಲಿಗೆ ಕೊಡುದು ಬಲೆ ಅಂತೇಳಿ. ಅಬ್ರಹಾಮ ರಾತ್ರಿ ಮಲಗಲಿಲ್ಲ. 3 ಡೇಸ್ ಕೆಲಸವರು ಮಲಗಿದ್ದಾರೆ, ಪ್ರಶಾಂತವಾಗಿ ನಿದ್ರೆ ಮಾಡಿದ್ದಾರೆ. ಕೆಲಸವರು ಮಲಗಿದ್ದಾರೆ, ಇಸಾಕನು ಮಲಗಿದ್ದಾರೆ, ಅಬ್ರಹಾಮ ನಿದ್ರೆ ಮಾಡ್ತಾನ. 1 ಡೇ ಆಯ್ತು, ನೈಟ್ ಮಲಗಿಲ್ಲ. 2nd ಡೇ ಜರ್ನಿ, 2nd ಡೇ ನೈಟ್ ಮಲಗಲಿಲ್ಲ. ಯಾಕಂದ್ರೆ 16 ವರ್ಷ ತನಕ ಬೆಳೆಸಿದಂತ ಪ್ರೀತಿಸಿದಂತ ಮಗನನ್ನಿಗೆ ನಾನು ಏನ್ ಮಾಡ್ತೇನೆ ಕೊಡ್ತೇನೆ. ಲಾಸ್ಟ್ ಡೇ 3rd ಡೇ ಅಬ್ರಹಾಮ ಹತ್ತಿರ ಹತ್ತಿರ ಹೋಗುವಾಗ ನೋಡ್ತಿದ್ದಾನೆ ಮೋರ್ಯ ದೇಶ ನೋಡ್ತಿದ್ದಾನೆ. ಮೋರ್ಯ ದೇಶ ನೋಡಿಕೊಂಡು ಅಬ್ರಹಾಮ ಏನ್ ಮಾಡ್ತಾನೆ ಮಗನನ್ನು ಕಟ್ತಿದ್ದಾನೆ. ಯಾಕಂದ್ರೆ ಅಬ್ರಹಾಮನಿಗೆ ಒಂದೇ ಗೊತ್ತಿದ್ರೆ ನನ್ನ ದೇವರು ಆತನ ಒಳ್ಳೆಯವನಾಗಿದ್ದಾನೆ. ಈಸ್ ಅ ಗುಡ್ ಗಾಡ್, ಈಸ್ ಅ ಫೇತ್ಫುಲ್ ಗಾಡ್. ಆತನಿಗೆ ಅನ್ಯಾಯ ಮಾಡೋದಿಲ್ಲ, ಆತನಿಗೆ ಒಳ್ಳೆಯದನ್ನೇ ಮಾಡ್ತಾನೆ. ಯಾಕಂದ್ರೆ ಆತನ ನ್ಯಾಯ ಕೊಡುವ ದೇವರಾಗಿದ್ದಾನೆ. ಆತನ ಏನ್ ಮಾಡಿದ್ರೆ ಆತನ ಕ್ಯಾರೆಕ್ಟರ್ ಮಿಸ್ ಆಗುವುದಿಲ್ಲ, ಆತನ ಮೆಜರ್ಮೆಂಟ್ ತಪ್ಪೇ ಹೋಗುದಿಲ್ಲ. ಆತನ ಮಾಡುವ ಒಂದು ಒಳ್ಳೆ ಯೋಜನೆಯಿಂದಲೇ ಒಳ್ಳೆ ಪ್ಲಾನಿಂದಲೇ ಮಾಡ್ತಾನೆ. ಅದಕ್ಕೋಸ್ಕರ ದೇವರು ಹೋಗ್ತದೆ, ನಾನು ನಿನಗಾಗಿ ಮಾಡಿರುವಂತಹ ಆಲೋಚನೆಗಳು Isaiah 55 ಏನ್ ಇರ್ತದೆ, ಅದು ನಿನ್ನ ಒಳ್ಳೆಯದಕ್ಕಾಗಿ. ಆಮೇಲೆ ನಿನ್ನ ಒಳ್ಳೆಯದಕ್ಕಾಗಿ ನಾನು ಮಾಡ್ತೇನೆ. ಅಬ್ರಹಾಮನು ಬಲಿ ಕೊಡ್ಲಿಕ್ಕೆ ಹೋಗುವಾಗ ಅಬ್ರಹಾಮನು ಆರಾಧನೆ ಮಾಡಿದಂತ ದೈವಗಳು ಅವನು ಯಾರಾಗಿದ್ದ? ಅವನು ಅನ್ಯದವನಾಗಿದ್ದ. ಎಷ್ಟು ಅವನಿಗೆ ಕನಸಲ್ಲಿ ಬಂದು ಅವನ ಮುಂದೆ ಅವನು ಆರಾಧಿಸಿದಂತ ಎಲ್ಲ ಬಂದು ದೇವರುಗಳು ಬಂದು ನಿಂತ್ಕೊಂಡು ಏನಾಯ್ತೀಗ? ನಿನ್ನ ದೇವರು ಇಲ್ಲಿದ್ದಾನೆ, ನಿನ್ನ ಮಗನಿಗೆ ಕೇಳ್ತಿದ್ದಾನೆ, ಬಲಿ ಕೇಳ್ತಿದ್ದಾನೆ, ಈ ದೇವರಿಗೆ ಬೇಕಾ ಹಿಂದೆ ಹೋಗಿ ಎಂಬುದಾಗಿ ಅವನು ಎಷ್ಟು ಅಟೆಂಪ್ಟ್ ಮಾಡಿರ್ಬೋದು. ಅವನ ಕನಸಿನಲ್ಲಿ ಅವನ ದೇವರುಗಳು ಬಂದಿರ್ಬೋದು. ನೀನೀಗ ಬಿಟ್ಟು ಹೋಗಿದಿ, ಯೇಸುನ ಫಾಲೋ ಮಾಡಿ ನೀನು ಹೋಗಿದಿ, ನಿನ್ನ ಧರ್ಮವನ್ನು ಬಿಟ್ಟು ಹೋಗಿದಿ, ಜಾತಿ ಬಿಟ್ಟು ಹೋಗಿದಿ, ನಿಮಗೆ ಏನಾಯ್ತು, ನಿಮಗೆ ಪ್ರಾಬ್ಲಮ್ಸ್ ಬಂತು, ನಿಮಗೆ ಕಷ್ಟ ಬಂತು, ನಿಮಗೆ ಸಮಸ್ಯೆ ಬಂತು ಎಂಬುದಾಗಿ ದೇವರು ತಗೊಂಡು ಬಂದವ ಮುಂದೆ ಡ್ಯಾನ್ಸ್ ಮಾಡಿರ್ಬೋದು. ಬೇಕ ನಿಮಗೆ ಈ ದೇವರು? ಯೇಸು ನಿನಗೆ ಬೇಕಾ? ಯೇಸು ದೇವರು ಫಾಲೋ ಮಾಡಿದ ಈಗ ಆಯ್ತು ಎಂಬುದಾಗಿ ನಿಮಗೆ ಪ್ರಶ್ನೆ ಮಾಡಿರ್ಬೋದು, ಗೇಲಿ ಮಾಡಿರ್ಬೋದು. ಆದ್ರೆ ಅಬ್ರಹಾಮನಿಗೆ ಒಂದೇ ಇತ್ತು, ಅಬ್ರಹಾಮ ದೇವರನ್ನು ನೋಡಿದ. ಆಮೇಲೆ ಅಬ್ರಹಾಮ ದೇವರು ನೋಡ್ದ, ನನ್ನ ದೇವರು ಒಳ್ಳೆಯವನಾಗಿದ್ದಾನೆ, ನನ್ನ ದೇವರು ಒಳ್ಳೆಯವನಾಗಿದ್ದಾನೆ. ಆತನು ಒಳ್ಳೆಯದನ್ನೇ ಖಂಡಿತ ಮಾಡ್ತಾನೆ, ಆತನಿಗೆ ಕೆಟ್ಟದನ್ನು ಮಾಡುವುದಿಲ್ಲ. ಯಾಕಂದ್ರೆ ಆತನು ಸೃಷ್ಟಿಕರ್ತನಾಗಿದ್ದಾನೆ, ಆತನನ್ನು ತಾಯಿಯ ಗರ್ಭದಲ್ಲಿ ರೂಪಿಸಿದಂತ ದೇವರಾಗಿದ್ದಾನೆ. ದೇವರ ವಾಕ್ಯದಲ್ಲಿ ಅಬ್ರಹಾಮನು ಬಲಿ ಕೊಡ್ಲಿಕ್ಕೆ ಹೋಗುವಾಗ ದೇವರು ಅಬ್ರಹಾಮನನ್ನು ಕರೆದ. ಅಬ್ರಹಾಮನೇ, ನಿನ್ನ ಮಗನ ಮೇಲೆ ನೀನೇನ್ ಮಾಡ್ಬೇಡ, ಕೈ ಹಾಕ್ಬೇಡ. ಪೊದೆಯಲ್ಲಿ ಒಂದೇನದು ಕುರಿ ಇತ್ತು, ಆ ಕುರಿಯನ್ನು ಯಜ್ಞವಾಗಿ ಆತನನ್ನು ಸಮರ್ಪಿಸಿದ. ಯಾಕಂದ್ರೆ ಅಬ್ರಹಾಮನು ಫೇತ್ ಇಂದ ಹೋದ, ನನ್ನ ದೇವರು ಸತ್ತವನ್ನು ಬದುಕಿಸುವ ದೇವರಾಗಿದ್ದಾನೆ. ಆಮೇಲೆ ಇಲ್ಲದನ್ನು ಇರುದಾಗಿ ಕರೆಯುವ ದೇವರಾಗಿದೆ. ಆದ್ದರಿಂದ ನಿಮ್ಮ ಐಸ್ ಅನ್ನು
ಯೇಸುವಿನ ಮೇಲೆ ಫಿಕ್ಸ್ ಮಾಡಿ, ಯಾಕಂದ್ರೆ ಆತನು ಎಲ್ಶಡೆ ಆಗಿದ್ದಾನೆ. ಆತನು ಯಾರಾಗಿದ್ದಾನೆ? ಎಲ್ಶಡೆ, ನಿನ್ನ ಸೃಷ್ಟಿಕರ್ತನಾಗಿದ್ದಾನೆ. ಎರಡನೇದಾಗಿ ನೋಡ್ತೇವೆ, ಗಾಡ್ ವಿಲ್ ಮೇಕ್ ಅಪ್. ಯಾಕೆ ನಿನ್ನ ದೃಷ್ಟಿ ಯೇಸುವಿನ ಮೇಲೆ ಇಡಬೇಕಂತ ಹೇಳಿದ್ರೆ, ಆತನು ನಿನ್ನ ದಾರಿಗಳನ್ನ ಆತನು ಬದಲಾಯಿಸುವ ದೇವರಾಗಿದ್ದಾನೆ. ದೂರ ಓಪನ್ ಮಾಡುವ ದೇವರಾಗಿದ್ದಾನೆ. ನಿನಗೆ ಕ್ಲೋಸ್ ಆದಂತ ದೂರ ಆತನು ಓಪನ್ ಮಾಡುವಂತ ದೇವರಾಗಿದ್ದಾನೆ. ನೋಡಿ ಪ್ರೋವರ್ಬ್ಸ್ 21 ವರ್ಸ್ 1 ಓದ್ಕೊಳ್ಳಿ. ಪ್ರೋವರ್ಬ್ಸ್ 21 ವರ್ಸ್ 1 ರಾಜನ ಸಂಕಲ್ಪಗಳು ಯೆಹೋವನ ಕೈಯಲ್ಲಿ ನೀರಿನ ಕಾಲುವೆಗಳಂತೆ ಇವೆ, ತನಗೆ ಬೇಕಾದ ಕಡೆಗೆ ತಿರುಗಿಸುತ್ತಾನೆ. ದೇವರ ವಾಕ್ಯ ಹೇಳುತ್ತದೆ, ರಾಜನ ಸಂಕಲ್ಪಗಳು, ಪ್ರೋವರ್ಬ್ಸ್ 21:1, ರಾಜನ ಸಂಕಲ್ಪಗಳು ದೇವರ ಹಸ್ತದಲ್ಲಿ ಏನಿದೆ? ನೀರಿನ ಕಾಲುವೆಗಳಂತಿದೆ. ಆತನು ತನಗೆ ಬೇಕಾದ ಕಡೆಗೆ ತಿರುಗಿಸ್ತಾನೆ. ಆಮೇಲೆ ಆದರೆ ನೀವು ನಿನ್ನ ದೃಷ್ಟಿ ದೇವರ ಮೇಲೆ, ನಿನ್ನ ಪರಿಸ್ಥಿತಿ ಏನಾದ್ರೂ ಕೂಡ ಕೆಂಪು ಸಮುದ್ರ ನಿಮಗೆ ತಲೆಯಾಗಿ ಬಂದು ಕೂಡ ದೇವರನ್ನು ತಪ್ಪಾಗ್ತಾನೆ. ದೇವರ ವಾಕ್ಯ ಇರ್ತದೆ, ರಾಜನ ಸಂಕಲ್ಪ ಯೆಹೋವನ ಕೈಯಲ್ಲಿ ನೀರಿನ ಕಾಲುವೆಗಳಿದೆ, ತನಗೆ ಬೇಕಾದಾಗಿ ಟರ್ನ್ ಮಾಡ್ತಾನೆ, ಆತನು ನದಿಗಳನ್ನು ತಿರುಗಿಸ್ತಾನೆ. ದೇವರಿಗೆ ಸಾಧ್ಯ, ನೇತ್ರಾವತಿ ನದಿ ನಮ್ಮ ಬೆಳೆಸಿದರಲ್ಲಿ ದೇವರಿಗೆ ಆತನ ಮಾಡಲಿಕ್ಕೆ ಮನಸ್ಸಿದೆ. ಆಗ್ತದಿರುವ ಆತನಿಗೆ ಪಣಮೂಟಿ ಚಿಲ್ಲಿ ಬರಲಿಕ್ಕೆ ಆಗ್ತದೆ, ದೇವರು ಟರ್ನ್ ಮಾಡ್ತಾನೆ. ಆತನಿಗೆ ಸಾಧ್ಯ ಉಂಟು, ಅದನ್ನು ಸೃಷ್ಟಿ ಮಾಡಿದ ಆತನಾಗಿದ್ದಾನೆ. ಆಮೇಲೆ ಆತನಿಗೆ ಎಲ್ಲವನ್ನು ಟರ್ನ್ ಮಾಡಲಿಕ್ಕೆ ಸಾಧ್ಯ ಉಂಟು. ಆತನು ಆಲ್ಮೈಟಿ ಐಸಾಯಾ 43:19 ಸೇಸ್, ಐಸಾಯಾ 43:19 ಹೊಸ ಕಾರ್ಯವನ್ನು ಮಾಡ್ತೇನೆ. ಈಗ ತಲೆದೋರುತ್ತಲಿದೆ. ನಿಮಗೆ ಕಾಣುವುದಿಲ್ಲವೋ? ನಾನು ಅರಣ್ಯದಲ್ಲಿ ಮಾತನಾಡುತ್ತೇನೆ. ಗಾಡ್ ವಿಲ್ ಮೇಕ್ ಅ ವೇ. ಸೇ ಆಮೆನ್ ಚರ್ಚ್. ಓಪನ್ ಅವರ್ ಮೈಂಡ್ ಅಂಡ್ ಪ್ರೇಸ್ ಹಿಮ್. ದೇವರ ವಾಕ್ಯ ಹೇಳುತ್ತದೆ, ಆತನು ಅರಣ್ಯದಲ್ಲಿ ಮಾರ್ಗ ಮಾಡುವಂತ ದೇವರಾಗಿದ್ದಾನೆ. ಆದರೂ ನಿನ್ನ ದೃಷ್ಟಿ ಒಂದು ಪ್ರಾಬ್ಲಮ್ ಮೇಲೆ ಇಡಬೇಡ, ನಿನ್ನ ಸಮಸ್ಯೆ ಮೇಲೆ ಇಡಬೇಡ, ನಿನ್ನ ಕಷ್ಟದ ಮೇಲೆ ನಿನ್ನ ದೃಷ್ಟಿ ಇಡಬೇಡ. ನಿನ್ನ ದೃಷ್ಟಿ ದೃಷ್ಟಿಯನ್ನು ನಂಬಿಕೆಯನ್ನು ಹುಟ್ಟಿಸಿಕೊಂಡು ಪೂರೈಸಲಾಗಿರುವ ಯೇಸುವಿನ ಮೇಲೆ ದೃಷ್ಟಿ ಇಟ್ಟು ನಂಬಿಕೆಯ ಓಟನ್ನು ಓಡಿದೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಯಾಕೆಂದ್ರೆ ದೇವರ ವಾಕ್ಯ ಇರ್ತದೆ, ದಾವಿದ ಹೇಳ್ತಾನೆ, ಭೂಮಿಯು ಮಾರ್ಪಟ್ಟರು ಕೂಡ ಸಮುದ್ರ ಅಳ್ಳೋದ ಕಳ್ಳದ್ರು ನನಗೇನು ಭಯ ಇಲ್ಲ. ಯಾಕಂದ್ರೆ ನನ್ನ ದೇವರು ಜೀವಿಸುವ ದೇವರಾಗಿದ್ದಾನೆ. ಆಮೇಲೆ ನನ್ನ ದೇವರು ಜೀವಿಸುವ ದೇವರಾಗಿದ್ದಾನೆ. ದೇವರ ವಾಕ್ಯ ಇರ್ತದೆ, ಆತನು ಅರಣ್ಯದಲ್ಲಿ ಕೂಡ ನಿಮಗೆ ಮಾರ್ಗ ಮಾಡ್ತಾನೆ. ನಿನ್ನ ಪರಿಸ್ಥಿತಿ ಅರಣ್ಯದಾಗಿರ್ಬೋದು ಈಗ, ಆದ್ರೆ ದೇವರು ಹೇಳ್ತದೆ, ನಾನು ಅರಣ್ಯದಲ್ಲಿ ಮಾರ್ಗ ಮಾಡ್ತೇನೆ. ಅದೇ ಮೇಲೆ ನಾನು ಏನ್ ಮಾಡ್ತಿದ್ದೆ, ನದಿಗಳನ್ನು ಬರ ಮಾಡ್ತೇನೆ, ಆತನು ನದಿಗಳನ್ನು ಟರ್ನ್ ಮಾಡ್ತೇನೆ ಎಂಬುದಾಗಿ ದೇವರ ವಾಕ್ಯ ಇರ್ತದೆ. ಗುಡ್ಡಗಳನ್ನು ಆತನು ನೆಲಸಮ ಮಾಡುವ ದೇವರಾಗಿದ್ದಾನೆ. ಭೂಮಿಯನ್ನು ಕದಲಿಸಿದಾಗೆ ಸ್ಥಿರವಾಗಿ ನಿಲ್ಲಿಸುವ ದೇವರ ಆತನಾಗಿದ್ದಾನೆ. ಆದ್ದರಿಂದ ದೇವರ ವಾಕ್ಯ ಇರ್ತದೆ. ಈ ಮುಂಚೆನೆ ನಾನು ಫೈನಲ್ ಆಗಿ ಹೇಳಿ ಇಷ್ಟಪಡ್ತೇನೆ, ನಿಮ್ಮ ದೃಷ್ಟಿಯನ್ನು ಯೇಸುವಿನ ಮೇಲೆ ಇಡಿ. ಅಬ್ರಹಾಮನ್ನು ನೋಡಿದ್ರೆ, ಅಬ್ರಹಾಮನ್ ಯಾವ ರೀತಿಯಲ್ಲಿ ದೇವರನ್ನು ಟ್ರಸ್ಟ್ ಮಾಡಿದ, ಯಾವ ರೀತಿಯಲ್ಲಿ ಅಬ್ರಹಾಮನ್ನು ದೇವರು ಟ್ರಸ್ಟ್ ಮಾಡಿದ, ದೇವರ ಪ್ರಾಮಿಸ್ ದೇವರು ಫುಲ್ಫಿಲ್ ಮಾಡಿದ ನನ್ನ ಜೀವಿತನೇ, ದೇವರ ವಾಗ್ದಾನವನ್ನು ಜೀವಿತದಲ್ಲಿ ನಾನು ನೆರವೇರಿತು. ಆದ್ದರಿಂದ ದೇವರಿಗೆ ಅಸಾಧ್ಯವಾದ ಸಂಗತಿ ಯಾವುದಿಲ್ಲ. ಆಮೇಲೆ ದೇವರಿಗೆ ಅಸಾಧ್ಯವಾದ ಸಂಗತಿ ಯಾವುದಿಲ್ಲ. ನಿನ್ನ ಕುಟುಂಬವನ್ನು ಪೋಷಿಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ನಿನ್ನನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ನಿನ್ನ ಫ್ಯೂಚರ್ ಅನ್ನು ರೂಪಿಸಲಿಕ್ಕೆ ಆತನು ಶಕ್ತ. ನಿನ್ನ ಗರ್ಭವನ್ನು ತೆರೆಯಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಆಮೇಲೆ ಆತನಿಗೆ ಅಸಾಧ್ಯವಾದಿಲ್ಲ. ನಾವು